ಆಗುತ್ತೆ. ಅರಿವೆ ಗುರು ಅಂತ ಅನ್ನೋದು ಆಕ್ಟಿವೇಟ್ ಆಗ್ತದೆ. ಬಸವಣ್ಣಪ್ಪ ಹೇಳ್ದಂಗ ಅರಿವೆ ಗುರು ಆಕ್ಟಿವೇಟ್ ಆಯ್ತಂದ್ರೆ ಅದನ್ನ ನಾವು ಇದು ಮಾಡ್ಕೊಳಕ, ಅದನ್ನ ಜೀವನ ರೂಢಿಸ್ಕೊಳಕ ನಮ್ಗೆ ಎಂತ ಕಷ್ಟ ಬಂದ್ರು ಅದನ್ನ ಧ್ಯಾನ ಮಾಡಿ ಮುಂದೆ ಹೆಜ್ಜೆ ಇಟ್ಟು ಅಂದ್ರೆ ಅದು ಯಶಸ್ ಆಗತ್ತ. ನಾನು ಸ್ವಂತ ನಂದು ಅನುಭವ ಈಗ 4.5 ವರ್ಷ ಆಯ್ತು ಅಷ್ಟೇ ಈಗ ನಾ ಗುರುಬೋಧ ತಗೊಂಡು, ಆದ್ರೆ ಎಷ್ಟೋ ಪರಿವರ್ತನೆ ಆಗಿದ್ದೇನೆ ನಾನು. ಅದಕ್ಕೆ ಅದು ಗುರುವಿನ ಮಂತ್ರದ ಶಕ್ತಿ, ಅದು ಓಂಕಾರದ ಶಕ್ತಿ ಅಂತ ಹೇಳ್ತಾ ಈಗ ಅಮ್ಮವರೇ ಈಗ ಯಾರ್ಯಾರು ಜಾಯ್ನ್ ಆಗಿದ್ದಾರೆ ಅವ್ರ ಬಗ್ಗೆ ಒಂದಿಷ್ಟು ಹೇಳ್ತೇನೆ. ನಮ್ಮ ಅಕ್ಕನ ಮಕ್ಕಳು ಆದ ನಿವೇದಿತ ಆಕೆ ಸೆಕೆಂಡ್ ಇಯರ್ MBBS ಎಕ್ಸಾಮ್ ಗೋಯಿಂಗ್, ಇನ್ನೊಂದಕ್ಕೆ ತೇಜಸ್ವಿ ಅದು ಬಿಮ್ಸ್ ಬೆಳಗಾಂ, ಬಿಮ್ಸ್ ಬೆಳಗಾಂದಲ್ಲಿ ಇದಾರೆ. ತೇಜಸ್ವಿನಿ ನಿಮ್ ಭೇಟಿ ಆಗಿದ್ರಲ್ಲ ISIS ಬೆಂಗಳೂರು IAS, ತೇಜಸ್ವಿ ಫೈನಲ್ ಇಯರ್ MBBS ಅವರು. ಮತ್ತೆ ನಮ್ಮ ಪೃಥ್ವಿ ಪಾಟೀಲ್ ಅಂತ ನಮ್ ಸುಜಾತ ಪಾಟೀಲ್ ಅವರು ಮಗಳು, ಅವರು ಸಂಕ್ ಸುಜಾತ ಪಾಟೀಲ್ ಅವ್ರ ಮಗಳು ಇದಾರೆ. ಕಾವ್ಯ ಅಂಗಡಿ ಅವ್ರ ಮಗಳು ಸಂಜನಾ, ಅವಳು ಸೆಕೆಂಡ್ ಇಯರ್ PUC, ಈಕಿನೂ ಸೆಕೆಂಡ್ ಇಯರ್ PUC. ಸುಜಾತ ಪಾಟೀಲ್ ಅವ್ರ ಮಗಳು ಪೃಥ್ವಿ ಸೆಕೆಂಡ್ ಇಯರ್ PUC, ಅವರಿಬ್ಬರು ಇದ್ದಾರೆ. ಮತ್ತೆ ನಮ್ಮ ಶೋಭಾ ಪಾಟೀಲ್ ಅಂತ ಕಲಬುರಗಿದಿಂದ, ಅವ್ರ ಮೊಮ್ಮಕ್ಕಳು ಅವ್ರ ಹೆಸರು ಗೊತ್ತಿಲ್ಲ ಅವರು ಇದ್ದಾರೆ. ನಮ್ಮ ತಾರಾದೇವಿ ಕೋನಾಪುರಿ ಅವರು ಫುಲ್, ಅವ್ರಿಗೆ ಫೋನ್ ಮಾಡಿ ಹೇಳಿದೆ ಮೊದಲು ಖುಷಿಯಾಗಿ ಜಾಯ್ನ್ ಆಗಿದ್ದಾರೆ ಅವರಿದ್ದಾರೆ. ನಮ್ಮ ನೀಲಪ್ಪಣ್ಣ ಹತ್ತಿರಕಿ ಅವ್ರ ಮನೆಯವರು, ಸ್ವೀಟಿ ಅವ್ರ ಮಗಳು ಇದ್ದಾರೆ. ಮತ್ತ ನಮ್ಮ ನಗೆಮಾರಿ ತಂದೆ ಅವ್ರು ಮಾತಾಡ, ಅವ್ರು ಸೌಭಾಗ್ಯ ಬೈರಿ ಅಂತ ಅವರು, ಅವರು ಬೆಂಗಳೂರದವ್ರು, ಅವರು ಇದ್ದಾರೆ. ಮತ್ತ ಸಾವಂತ ನಾಯಕ್ ಇವರು ರಾಯಬಾಗದವರು, ಅವರು ಅವ್ರ ಮನೆಯವರು ಅವ್ರು ಜಾಯ್ನ್ ಆಗಿದ್ದಾರೆ. ಶಕುಂತಲಾ ಸ್ವಾರಿ ಸೊಲ್ಲಾಪುರ ತಾಲೂಕು ಅವ್ರು ಜಾಯ್ನ್ ಆಗಿದ್ದಾರೆ. ಇಷ್ಟು ಜನ ಇದಾರಮ್ಮ. ಇನ್ನ ಗುರಿನ್ ಇದ್ರ ಬಗ್ಗೆ ಅವ್ರಿನ್ನ ಹೇಳ್ರಮ್ಮ. ಇನ್ನ ಗುರಿ ನಮಃ. ಇವತ್ತು ನಾನು ಮಾತಾಡ್ತಾ ಇರೋದು ನಿಮಗೆ ಮಂತ್ರ ಕೊಡೋದು ಉಪದೇಶ ಕೊಡೋದು ನಾನು ಮಾಡ್ತಾ ಇಲ್ಲ, ಇದು ಸ್ವತಃ ಗಿರಿಮಲ್ಲೇಶ್ವರ ಮಹಾರಾಜರು ನಿಮಗೆ ಚಿತ್ರದಲ್ಲಿ ತೋರಿಸ್ತಾ ಇದ್ದೇನೆ. ಅವರು ನಮ್ಮ ಅರ್ಜುನ ಗುರುಗಳು, ಹಾಗಾಗಿ ಅವ್ರ ಮುಖಾಂತರನೇ ನನ್ನ ಮುಖಾಂತರ ಅವ್ರ ಉಪದೇಶ ನಿಮಗೆ ಕೊಡ್ತಾ ಇದ್ದಾರೆ ಅಂತ ತಿಳ್ಕೊಂಡು, ನನ್ನ ಅಜ್ಜ ನಮ್ಮಪ್ಪ ನನಗೇನ್ ಹೇಳ್ಕೊಟ್ಟಿದ್ರು ಅದನ್ನ ನಾನು ನಿಮ್ಗೆ ಹೇಳ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಓಂ ಶ್ರೀ ಗುರುಭ್ಯೋ ನಮಃ. ಗುರು ಯಾರಾದರೇನು ಅದ್ರ ಅರಿವಿನ ದಾರಿ ತೋರಿಸೋದು ಮುಖ್ಯ ಅಂತ ಹೇಳ್ತಾರೆ. ಅರಿವು ಅಂತ ಈಗ ತಾನೇ ಮಹೇಶ್ ಅಣ್ಣ ಮಾತಾಡಿದ್ರು ಅರಿವಿನ ಬಗ್ಗೆ, ಸಿದ್ದೇಶ್ವರಪ್ಪ ಅವ್ರ ಬಗ್ಗೆನು ನೀವು ಕೇಳಿದಿರಿ, ಅರಿವು ಅಂದ್ರೆ ಏನು, ಗುರು ಅಂದ್ರೆ ಏನು, ಬೆಳಕಂದ್ರೆ ಏನು ಅಂತ ಕೇಳಿದಿರಿ. ಆದ್ರೆ ಅದು ನಿಜವಾದ ಅನುಭವ ನಮಗ್ ಆಗ್ಬೇಕಂದ್ರೆ ನಾವು ಸಾಧನೆ ಮಾಡ್ಬೇಕು ಅಂತಾರೆ. ಆ ಸಾಧನೆ ಏನು ಅನ್ನೋ ಅರಿವು ಯಾರಿಗೂ ಇರೋದಿಲ್ಲ. ಸಾಧನೆ ಮಾಡ್ಬೇಕು ಅಂತಾರೆ, ಯಾವ ತರ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಯಾರಿಗೂ ಅರಿವು ಇರೋದಿಲ್ಲ. ಹಾಗಾಗಿ ನಾನು ಗಿರಿಮಲ್ಲೇಶ್ವರ ಮಹಾರಾಜರಿಂದ ನಮ್ಮ ಅಜ್ಜನಿಗೆ, ಆಮೇಲೆ ಸಂಗಮೇಶ್ವರ ಮಹಾರಾಜರಿಂದ ನನ್ನ ತಾಯಿಗೆ, ನಮ್ಮ ಸೋದರತ್ತೆಗೆ, ನಮ್ಮ ಅಪ್ಪನಿಗೆ ಬಂದಂತಹದ್ದು, ಅವ್ರು ಏನು ಅನುಭವ ಇತ್ತೋ, ನಾನು ಅವರಿಂದ ಏನ್ ಕಲಿತ್ನೋ ಅದನ್ನ ನಿಮಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ಮೊದಲು ಈ ದೇವಸ್ಥಾನಕ್ಕೆ ಹೋಗೋದು, ನಮಸ್ಕಾರ ಮಾಡೋದು, ತೀರ್ಥ ತಗೊಳ್ಳೋದು, ಇದ್ ಮಾಡೋದು, ಸ್ನಾನ ಮಾಡ್ಕೊಂಡು ಹೋಗೋದು, ಇದೆಲ್ಲ ಪ್ರೈಮರಿ ಸ್ಕೂಲ್ಗೆ ಹೋದಂಗೆ. ನೀವು ಹೇಗೆ ಕೈ ಹಿಡಿದು ಅಕ್ಷರನ ತಿದ್ದಿ ತೀಡಿ ಬರೆಯಕ್ ಕಲಿಸ್ಕೊಡ್ತಾರಲ್ಲ, ಹಾಗೆ ಸನ್ಮಾರ್ಗಕ್ಕೆ ಹೋಗಕ್ಕೆ ಅದು ಕಲಿಸ್ಕೊಡುವಂತಹದ್ದು ಅದು ಪ್ರೈಮರಿ ಸ್ಕೂಲ್. ಮುಂದೆ ಆ ಪೂಜೆ ಈ ಪೂಜೆ ಜಪ ತಪ ಯಜ್ಞ ಹೋಮ ಯಾಗ ಅಂತ ಮಾಡುವಂತವ್ರು ಕಾಲೇಜ್ಗೆ ಹೋದಾಗೆ. ಆದರೆ ಈ ಶಾಲೆಗೆ ಹೋಗೋದು ಕಾಲೇಜ್ಗೆ ಹೋಗೋದು ಅದು ನೀವು ಬೇರೆಯವ್ರು ಮಾಡ್ತಿರ್ತಾರೆ, ನೀವು ಅಲ್ಲಿ ಹೋಗಿ ನಿಂತ್ಕೊಂಡು ತಗೋತೀವಿ ಅಂದ್ರೆ ಮಧ್ಯವರ್ತಿಗಳಿರ್ತಾರೆ, ಪರಮಾತ್ಮನ ಜೊತೆಗೆ ನೀವು ಡೈರೆಕ್ಟ್ ಕಾಂಟ್ಯಾಕ್ಟ್ ಇರೋದಿಲ್ಲ. ಆದರೆ ಈ ಇಂಜಿನಿಯರಿಂಗ್ ಸಂಪ್ರದಾಯದ ಪ್ರಕಾರ ನಾಮಧಾರಿಗಳಾಗಿ ಸದಾ ನಾಮಸ್ಮರಣೆಯನ್ನ ಮಾಡ್ತಾ ಇದ್ರೆ ಅದು PhD ಮಾಡಿದಾಗೆ. PhD ನಿಮ್ ಗೈಡ್ ಇರ್ತಾರೆ, ಗುರು ಇರ್ತಾರೆ, ಆದ್ರೆ ಎಲ್ಲಾ ಕೆಲಸವನ್ನ ನೀವೇ ಮಾಡ್ತೀರಿ. ಅವರು ಹೇಳಿದ್ದು ಅವ್ರು ಕರೆಕ್ಷನ್ ಮಾಡೋದು ಅದೇನು ಇಲ್ಲ, ನೀವು ನಿಮ್ಮ ಬದುಕನ್ನ ನೀವು ರೂಪಿಸ್ಕೊಳ್ತೀರಿ. ಆ ರೂಪಿಸ್ಕೊಳ್ಳೋದಕ್ಕೆ ಹೇಗೆ ಅಂತಂದ್ರೆ
ಪ್ರತಿ ಉಸಿರಿಗೂ ಪ್ರತಿ ಕ್ಷಣಕ್ಕೂ ನೀವು ದೇವರ ನಾಮಸ್ಮರಣೆಯನ್ನ ಮಾಡ್ತಾ ಇರೋದು. ಇದು ಯಾಕೆ ನಾಮಸ್ಮರಣೆ ಮಾಡೋದು ಮುಖ್ಯ ಅಂತಂದ್ರೆ, ಮೂರ್ತಿ ಪೂಜೆ ಮಾಡೋದು ಅದು ಒಂದು ಸಗುಣ ಸಾಕಾರ ಮೂರ್ತಿಯ ಪೂಜೆ ಮಾಡೋದು ಪ್ರೈಮರಿ ಸ್ಕೂಲ್ ಅಂತ ಹೇಳಿದೆ. ಇನ್ನು ನಿರ್ಗುಣ ನಿರಂಜನ ಸ್ವರೂಪವಾದಂತ ನಿರ್ಮಲ ಸ್ವರೂಪವಾದಂತ ಪರಂಜ್ಯೋತಿಯನ್ನ ನೆನೆಸ್ಕೊಳ್ಳೋದು, ಇದು PhD ಮಾಡಿದಾಗೆ. PhD ಮಾಡಿದಾಗ ಏನಾಗುತ್ತೆ, ನೀವು ಮತ್ತೆ ದೇವರು ಅಷ್ಟೇ, ನಿಮ್ಮ ಸ್ಟಡಿ ಮತ್ತೆ ನೀವು, ಮಧ್ಯವರ್ತಿ ಯಾರು ಇಲ್ಲ, ಪೂಜಾರಿಯಪ್ಪನೂ ಇಲ್ಲ, ಯಾರು ಇಲ್ಲ, ಅವ್ರ ಮಂತ್ರನೂ ಇಲ್ಲ, ಏನು ಇಲ್ಲ, ನಾವು ಮತ್ತೆ ಪರಮಾತ್ಮ. ಅಂದ್ರೆ ಪರಮಾತ್ಮನ ಜೊತೆಗೆ ನಮ್ಮಲ್ಲಿರೋ ಜೀವಾತ್ಮ ಒಂದು ಮಾಡುವಂತ ಕೆಲಸಕ್ಕೆ ಸಾಧನೆ ಅಂತಂತೀವಿ. ಈ ಸಾಧನೆ ಮಾಡೋದನ್ನ ಎಷ್ಟೋ ಜನರು ಏನ್ ಅನ್ಕೊಳ್ತಾರೆ ಅಂದ್ರೆ, ಯಾಕಂದ್ರೆ ನಾನೇ ಪ್ರವಚನ ಮಾಡಿದ್ದೀನಿ, 140 ದಿನ ಭಗವದ್ಗೀತೆಯನ್ನು ಮಾಡಿದ್ದೀನಿ, ಆ ಭಗವದ್ಗೀತೆಯಲ್ಲಿ ಅವ್ರು ಹೇಳ್ಕೊಡ್ತಾರೆ, ಸಿದ್ಧಾಂತ ಶಿಖಾಮಣಿಯಲ್ಲೂ ಹೇಳ್ತಾರೆ, ಈ ಧ್ಯಾನ ಮಾಡಬೇಕಾದ್ರೆ ಪ್ರಶಸ್ತವಾದಂತ ಸ್ಥಳ, ಪ್ರಶಾಂತವಾದಂತ ಸ್ಥಳದಲ್ಲಿ ಎತ್ತರ ಮೇಲೆ ಕೂತ್ಕೊಂಡು ಸ್ವಚ್ಛವಾದ ಸ್ಥಳದಲ್ಲಿ ಪೂರ್ವಕ್ಕೆ ಮುಖ ಮಾಡಿಕೊಂಡು ಪದ್ಮಾಸನದಲ್ಲಿ ಅಥವಾ ಇನ್ಯಾವುದೋ ಆಸನ ಕೂತ್ಕೊಂಡು ಬೆರಳು ಮುದ್ರೆಯನ್ನ ಇಟ್ಕೊಂಡು ಆ ಮುದ್ರೆ ಮುಖಾಂತರ ಕೂತ್ಕೊಂಡು ಮಾಡೋದನ್ನ ಪ್ರತಿಯೊಬ್ರು ಧ್ಯಾನ ಅಂತ ಹೇಳ್ತಾರೆ. ಈ ಧ್ಯಾನ ಅಥವಾ ಯೋಗ ಧ್ಯಾನ ಯೂನಿಯನ್ ವಿತ್ ಯೂನಿವರ್ಸ್, ಅಂದ್ರೆ ನಮ್ಮ ಜೀವಾತ್ಮ ಪರಮಾತ್ಮನ ಜೊತೆಗೆ ಒಂದಾಗದಕ್ಕೆ ಯೂನಿಯನ್ ವಿತ್ ಯೂನಿವರ್ಸ್ ಅಂತಂತಾರೆ. ಹೀಗೆ ಮಾಡ್ಬೇಕು ಅಂತ ಪ್ರತಿಯೊಬ್ರು ಹೇಳ್ಕೊಟ್ಟಿದ್ದಾರೆ. ಆದ್ರೆ ಇಂಜಿನಿಯರಿಂಗ್ ಸಂಪ್ರದಾಯ ಇದು ಬಂದಿರೋದು ನಮ್ಮ ಅಜ್ಜ ನಾನು ಹೇಳಿದಾಗೆ ನಾಥ ಪಂಥದಿಂದ. ಈ ನಾಥ ಪಂಥರು ನಾಥರು ಅಂತ ಇದ್ರಲ್ಲ, ಅವರು ಅಲ್ಲಂ ಪ್ರಭುಗಳಿಗೂ ಕೂಡ ಗುರುವಾಗಿದ್ರು, ಅಲ್ಲಂ ಪ್ರಭುಗಳು ಕೂಡ ನಾಥ ಪಂಥದವರಾಗಿದ್ರು, ಅವರು ನಾಮಧಾರಿಗಳಾಗಿದ್ರು. ಅವರಿಂದ ಬಸವಣ್ಣ, ಚನ್ನಬಸವಣ್ಣ ಎಲ್ಲರೂ ಅವರಿಂದ ದೀಕ್ಷೆ ಪಡೆದ್ರು. ಚನ್ನಬಸವಣ್ಣ ಷಟ್ತಲ ಬ್ರಹ್ಮಿ ಆಗ್ಬಿಟ್ಟು ಅದೇನು ಷಟ್ತಲಗಳನ್ನ ಹೇಳಿ ಸಮಾಧಿಯವರೆಗೂ ಹೋಗ್ತಾರಲ್ಲ, ಅದು ಈ ನಾಥ ಪಂಥದಿಂದ ಬಂದಂತಾನೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಮಾಡುವಂತದ್ದು ಅದು ಪ್ರೈಮರಿ ಸ್ಕೂಲ್ ಆದ್ರೆ, ಕೈಯಲ್ಲಿ ಇಷ್ಟಲಿಂಗವನ್ನೇ ಹಿಡ್ಕೊಂಡು ನಾವೇ ಧ್ಯಾನ ಮಾಡೋದಿರಲ್ಲ, ಅದು ಹೈ ಕಾಲೇಜ್ ಹೋದಾಗೆ, ಡಿಗ್ರಿ ತಗೊಂಡ ಹಾಗೆ, ಅಲ್ಲಿ ಕೈಯಲ್ಲಿ ಇದೆ, ನೀವು ಕೈಯಲ್ಲಿ ಇಟ್ಕೊಂಡು ಮಾಡೋದು. ಅವಾಗ ಏನಾಗತ್ತೆ, ಸ್ನಾನ ಮಾಡಿ ಪೂಜೆ ಮಾಡಕ್ಕೆ ಕೂತ್ಕೊಂಡಾಗ ದೇವ್ರ ಮನೆಯಲ್ಲಿ ಮಾತ್ರ ಈ ಪೂಜೆಯನ್ನ ಮಾಡ್ಬೋದು, ಬೇರೆ ಕಡೆಗೆ ಮಾಡಕ್ಕಾಗೋದಿಲ್ಲ. ಹಾಗಾಗಿ ಈ ಎರಡಕ್ಕಿಂತಲೂ ಮುಖ್ಯವಾದಂತಹದ್ದು ಮೂರನೇ ಹಂತ ಅಂತಂದ್ರೆ ಈ ನಾಮಸ್ಮರಣೆಯನ್ನ ಮಾಡೋದು. ಈ ನಾಥ ಪಂಥದ ಬಂದಂತ ಈ ಪರಂಪರೆಯನ್ನ ಭಾವು ಸಾಹೇಬ್ ಮಹಾರಾಜರು, ಬೆನ್ಮಲೇಶ್ವರ ಮಹಾರಾಜರು, ಸಂಗಮೇಶ್ವರ ಮಹಾರಾಜರು, ಅನಂತರ ಹಲವು ಮಹಾರಾಜರು ಮಾಡ್ತಾ ಬಂದ್ರು. ಆದ್ರೆ ಈ ಪಂಥವನ್ನ ಹೆಚ್ಚು ಪ್ರಚಲಿತ ಮಾಡಕ್ಕೆ ಯಾರು ಹೋಗಿಲ್ಲ, ಯಾರು ಅಲ್ಲಿ ತಾವಾಗಿ ಹೋಗಿ ಕಲಿತ್ರೋ ಅಷ್ಟೇ, ಬೇರೆಯವರಾಗಿಲ್ಲ. ಈಗ ಇಲ್ಲಿ ಸೌಭಾಗ್ಯ ಇದನ್ನ ಹಾಕೊಂಡಿದ್ದಾರೆ, ಯಾರು, ಶಿರಡಿ ಸಾಯಿಬಾಬಾದು ಹಾಕೊಂಡಿದ್ದಾರೆ. ಈ ಶಿರಡಿ ಸಾಯಿಬಾಬಾಗೆ ಅಡ್ವರ್ಟೈಸ್ಮೆಂಟ್ ಮಾಡಿದಾಗೆ ಬಾಬು ಸಾಹೇಬ್ ಮಹಾರಾಜರಿಗಾಯ್ತು, ಬೆರ್ಮಲ್ಲೇಶ್ವರ ಮಹಾರಾಜರಿಗಾಯ್ತು, ಅಲ್ಲಂ ಪ್ರಭುಗಳಿಗಾಯ್ತು, ಯಾರು ಪ್ರಚಾರ ಮಾಡ್ಲಿಲ್ಲ. ಯಾಕಂತಂದ್ರೆ ಎಲ್ಲಿ ಪ್ರಚಾರ ಇರುತ್ತಲ್ಲ ಅಲ್ಲಿ ಅಲ್ಲಿ ಏನಂತೀರಾ, ಒಂದು ಹಣದ ಇದನ್ನ ಇರುತ್ತೆ, ಎಲ್ಲಿ ಲೋಭ ಬರುತ್ತಲ್ಲ ಅಲ್ಲಿ ಇದು ಬರುತ್ತೆ ಪ್ರಚಾರ. ಆದ್ರೆ ಇಲ್ಲಿ ಪ್ರಚಾರ ಇಲ್ಲದೇನೆ ಸಾಧನೆ ಮಾಡಕ್ಕೆ ಒಂದು ಮಾರ್ಗ ತೋರಿಸಿದಂತವ್ರು ನಮ್ಮೆಲ್ಲ ಮಹಾರಾಜರು. ಅದಕ್ಕೆ ಗುರುದೇವ್ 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 ಅಂತ ಸದ್ಗುರುಗೆ ನಾವು ನಮಸ್ಕಾರ ಮಾಡ್ತೀವಿ. ಯಾಕಂತಂದ್ರೆ ನಾನು ಚಿಕ್ಕ ಹುಡುಗಿ ಆಗಿದ್ದೆ, ಯಾರು ನಾಮ ಕೊಟ್ರು ಅಂತ ಗೊತ್ತಿಲ್ಲ, ಮನೆಯಲ್ಲಿ ಎಲ್ಲರೂ ತಗೊಳ್ತಾ ಇದ್ರು ಅಂದ್ರೆ ಮಕ್ಕಳೆಲ್ಲ, ನಾನು ತಗೊಂಡೆ. ಹಾಗಾಗಿ 5 ವರ್ಷದ ಹುಡುಗಿ ಇದ್ದಾಗ್ಲಿಂದ ಈಗ 72 ವರ್ಷದವರೆಗೂ ನಾನು ನಾಮಸ್ಮರಣೆಯನ್ನ ಮಾಡ್ತಾನೆ ಬಂದಿದ್ದೀನಿ. ಹಾಗಾಗಿ ಈ ನಾಮಸ್ಮರಣೆಯನ್ನ ಮಾಡೋದು ಯಾಕೆ ಮುಖ್ಯ ಅಂತಂದ್ರೆ, ನಾವು ಕಾರ್ ಡ್ರೈವಿಂಗ್ ಮಾಡ್ತಿರ್ತೀವಿ, ಫ್ಲೈಟ್ ಅಲ್ಲಿ ಹೋಗ್ತಾ ಇರ್ತೀವಿ, ಟ್ರೈನ್ ಅಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀವಿ, ಯಾವುದೇ ಮಾಡ್ತಾ ಇದ್ರು ಕೂಡ, ಏನೇ ಕೆಲಸ ವಾಕಿಂಗ್ ಮಾಡ್ತಾ ಇರ್ತೀವಿ, ಯಾವುದೇ ಮಾಡ್ತಾ ಇದ್ರು, ನಮ್ಮವ್ವ ಮನೆಯವ್ರಿಗೆ 50 ರೊಟ್ಟಿ ಬಡ್ಕೊಂಡು ನಾಮಸ್ಮರಣೆ ಮಾಡ್ತಾ ಇದ್ರು, ನಮ್ಮ ಅಪ್ಪ ಹಾಲು ಇಟ್ಕೊಂಡು ಮಾಡ್ತಾ ಇದ್ದ, ನಮ್ಮ ಅಜ್ಜ ಎಲ್ಲ ಕೂತ್ಕೊಂಡು 4 ಗಂಟೆಗೆ ಎದ್ದು ಧ್ಯಾನ ಮಾಡಕ್ ಶುರು ಇದ್ರೆ ಬ್ರಹ್ಮ ಮುಹೂರ್ತದಲ್ಲಿ, ನಮ್ಗೆ ಓದಕ್ ಎಬ್ಬಿಸಿ ಓದಕ್ ಕೂಡಿಸ್ತಾ ಇದ್ರು,
ಆಮೇಲೆ ನಮ್ಮಜ್ಜ ಧ್ಯಾನ ಮಾಡ್ತಾ ಕೂತ್ಕೊಳ್ತಾ ಇದ್ದ, ಕಂಬಳಿ ಹೊತ್ಕೊಂಡು, ಬಿಳೆ ಕಂಬಳಿ ಹೊತ್ಕೊಂಡು ಅವನು ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ರೆ ನಮಗೆ ಅದೇ ಒಂದು ಪ್ರೇರೇಪಣೆ ಆಗ್ತಾ ಇತ್ತು. ಯಾವತ್ತೂ ವಾಕಿಂಗ್ ನಿಲ್ಲಿಸ್ತಾ ಇರ್ಲಿಲ್ಲ. ಈ ಪಂಥದಲ್ಲಿ ಏನು ಅಂತಂದ್ರೆ, ನಮ್ಮ ನಡೆ ನುಡಿ ಎರಡು ಒಂದಾಗಿರ್ಬೇಕಾದ್ರ ಜೊತೆಗೆ ನಾವು ಬದುಕೋದು ಹೇಗೆ ಅಂತ ಕೂಡ ಹೇಳ್ಕೊಡ್ತಾರೆ. ಭಗವಂತ ಅಂದ್ರೆ ಏನು ಅಂತ ನಮ್ಮ ಅಜ್ಜ ಹೇಳಿದಾಗೆ, ಯಾವ ಸತ್ಯ ವಸ್ತುವನ್ನ ನಾವು ಖಡ್ಗದಿಂದ ಕಡಿಯಕ್ಕಾಗಲ್ವೋ, ಬೆಂಕಿಯಿಂದ ಸುಡೋಕಾಗೋದಿಲ್ವೋ, ನೀರಲ್ಲಿ ಮುಳುಗಿಸೋಕಾಗೋದಿಲ್ವೋ, ಅದು ಸದಾ ಇತ್ತು. ಇದನ್ನ ಸಿದ್ದೇಶ್ವರಪ್ಪವರು ಹೇಳಿದ್ದಾರೆ, ಅನಾದಿ ಕಾಲದಿಂದ ಇರುವಂತ ಇದಕ್ಕೆ ಸತ್ಯ ಸ್ವರೂಪಕ್ಕೆ ಆ ಪರಂಜ್ಯೋತಿಗೆ ನಾವು ಪರಮಾತ್ಮ ಅಂತಂತೀವಿ. ಜ್ಯೋತಿ ಬೆಳಗುತ್ತಿದೆ, ಪರಂಜ್ಯೋತಿ ಬೆಳಗುತ್ತಿದೆ ಅಂತ ನಾವು ಭಜನೆ ಮಾಡ್ತೀವಿ. ಆದ್ರೆ ಆ ಪರಂಜ್ಯೋತಿ ಏನು ಅನ್ನೋದು ನಾನು ಸ್ವತಃ ನನ್ನ ಕಣ್ಣಿಂದ ಕಾಣುವವರೆಗೂ ನನಗೆ ಅದು ಏನು ಅಂತ ಗೊತ್ತಿರಲಿಲ್ಲ. ಇದು ಎಲ್ಲರಿಗೂ ಆಗುವಂತಹದ್ದೇನೆ. ಮೊದಲು ನನಗಾಗಿರೋ ಅನುಭವವನ್ನ ಹೇಳ್ತೀನಿ, ಅದ್ರ ನಂತರ ನಿಮಗೆ ಏನ್ ಮಾಡ್ಬೇಕು ಅನ್ನೋದನ್ನ ಕೊನೆಗೆ ಉಪದೇಶವನ್ನ ಕೊಡ್ತೀನಿ. ನಾನು ಚಿಕ್ಕ 5 ವರ್ಷದಿಂದ ಧ್ಯಾನ ಮಾಡ್ತಾ ಇದ್ದವಳು. ಬೆಳಿಗ್ಗೆ 4 ಗಂಟೆಗೆ ಓದಕ್ ಶುರು ಮಾಡುವಾಗ್ಲೂ ಧ್ಯಾನ ಮಾಡಿ ನಾನು ಓದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೆ. ಹಾಗಾಗಿ ಓದಿನಲ್ಲಿ ಅತ್ಯಂತ ಉತ್ತಮ ಶ್ರೇಣಿಯಲ್ಲಿ ಪಾಸ್ ಆಗೋಕ್ ಶುರು ಮಾಡಿದೆ. ಒಂದಲ್ಲ ಎರಡಲ್ಲ 32 ಚಿನ್ನದ ಪದಕ ಬಂತು. ಒಂದು ಕೇವಲ ಹುಟ್ಟಿದ 14 ಗಂಟೆ ಮಗುವನ್ನ, ಅದು ವೆಂಟಿಲೇಟರ್ ನಲ್ಲಿರೋ ಮಗುವಿಗೆ, ಅದಕ್ಕೆ ತೂರು ನಳಿಕೆ ಹಾಕಿ ಕೂದಲಷ್ಟು ಗೈಡ್ವರ್ ಹಾಕಿ ಆ ಪಿನ್ ಪಾಯಿಂಟ್ ಅಯೋಟಿಕ್ ಸ್ಟಿನೋಸಿಸ್ ಅನ್ನ ಓಪನ್ ಮಾಡಿ ಅದನ್ನ ನ್ಯಾಷನಲ್ ಲೆವೆಲ್ ಅಲ್ಲಿ ಪ್ರೆಸೆಂಟ್ ಮಾಡಿದಾಗ ಡಾಕ್ಟರ್ ಕ್ಲೇರ್ ಅಂತ ಎಸ್ಕಾಟ್ ಹಾಸ್ಪಿಟಲ್ ಡೆಲ್ಲಿ ಅವರು ನನಗೆ ಕೇಳಿದ್ರು, ವಿಜಯಲಕ್ಷ್ಮಿ, ವೈ ಅವರ್ ಪಂಜಾಬಿ ಗರ್ಲ್ಸ್ ಆರ್ ನಾಟ್ ಆಸ್ ಬೋಲ್ಡ್ ಆಸ್ ಯು ಅಂತ. ಇದು ಬೋಲ್ಡ್ನೆಸ್ ಅಲ್ಲ, ನಿಮ್ಮ ಆತ್ಮಬಲ ಆತ್ಮಸಾಕ್ಷಿ ಯಾವಾಗ ಇರುತ್ತೋ ಆವಾಗ ನಿಮ್ಗೆ ಯಾವ್ದ್ರದ್ದು ಭಯ ಅನ್ನೋದು ಇರೋದಿಲ್ಲ. ಹಾಗಾಗಿ ಶಿವನನ್ನ ಭವಹರ ಭಯಹರ ಅಂತೀವಿ. ಅವ್ರಿಗೆ ಹೆಣ್ಮಕ್ಳೇ ಇರ್ಲಿಲ್ಲ, ಆದ್ರೂ ಕೂಡ ಐ ವಿಶ್ ಐ ಹ್ಯಾಡ್ ಅ ಡಾಟರ್ ಲೈಕ್ ಯು ಅಂತಂದ್ರು. ಅಂದ್ರೆ ಒಬ್ಬ ಉನ್ನತ ಸ್ಥಳಕ್ಕೆ ಹೋದಂತಹ ವ್ಯಕ್ತಿ ಇನ್ನೊಬ್ಬರಲ್ಲಿ ಇಷ್ಟು ಇದು ಕಾಣ್ಬೇಕು ಅಂತಂದ್ರೆ ಅದು ನಾವ್ ಏನಾದ್ರೂ ನಮ್ಮಲ್ಲಿ ವ್ಯಕ್ತಿತ್ವದಲ್ಲಿ ಇದ್ರೆ ಮಾತ್ರ ಹಾಕಾಂತಾರೆ. ಆದ್ರೆ ನನಗೆ ಅದೇನು ವಿಶೇಷ ಅನ್ನಿಸ್ಲಿಲ್ಲ, ಅದು ನನ್ನ ಈ ನಾಥ ಪಂಥದಿಂದ ಬಂದಂತಹ ನಾಮಸ್ಮರಣೆಯ ಮಹತ್ವ ಅನ್ನೋದು ಕೂಡ ನನಗೆ ಅರಿವಾಗಿರ್ಲಿಲ್ಲ. ಯಾಕಂದ್ರೆ 7 ವಿಶ್ವ ದಾಖಲೆ ಮಾಡ್ತಾ ಹೋದೆ, ನಾನು ವಿಶ್ವ ದಾಖಲೆ ಮಾಡ್ತಾ ಇದ್ದೀನಿ ಅನ್ನೋದು ನನ್ಗೆ ಗೊತ್ತಿರ್ಲಿಲ್ಲ. 2013 top 20 ಪಬ್ಲಿಕೇಶನ್ಸ್ ಕಾರ್ಡಿಯಾಲಜಿಯಲ್ಲಿ, ಅದರಲ್ಲಿ ನಂದು ಟಾಪಿಂಗ್ ದ ಲಿಸ್ಟ್ ಇತ್ತು, ಇನ್ನೊಂದು 13 ಇತ್ತು. ಒಬ್ಬ ವ್ಯಕ್ತಿಯ ಒಬ್ಬ ಕಾರ್ಡಿಯಾಲಜಿಸ್ಟ್ 2 ಲೇಖನಗಳು ರಿಸರ್ಚ್ ಪೇಪರ್ಗಳು top 20 ಪಬ್ಲಿಕೇಶನ್ ನಲ್ಲಿ ಬರಬೇಕು ಅಂತಂದ್ರೆ ಎಲ್ಲರೂ ಏನ್ ಅನ್ಕೊಳ್ತಾರೆ, ನನ್ನ ಮಗಳು ಏನ್ ಹೇಳ್ತಾಳಂದ್ರೆ, ಅಮ್ಮ ಯು ಆರ್ ವೆರಿ ಲಕ್ಕಿ ಅಂತ. ಇದು ಲಕ್ಕಿ ಅಂತ ಅನ್ನೋದು ಅವರು ಸಾಮಾನ್ಯ ಜನರು ಬಳಸುವಂತ ಪದ. ಆದ್ರೆ ನೀವು ಯಾವಾಗ ಸಾಧನೆಯನ್ನ ಮಾಡಿ ನಿಷ್ಕಾಮವಾದಂತಹ ಕರ್ಮವನ್ನ ಮಾಡ್ತೀವಲ್ಲ, ಆವಾಗ ಭಗವಂತ ನಮ್ಗೆ ಎಲ್ಲವನ್ನು ಕೊಡ್ತಾನೆ. ಇದು ನಾನು ಈಗ 72ನೇ ವಯಸ್ಸಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಕಾರಣ ಏನು ಅಂತಂದ್ರೆ, ಆವಾಗ ನಮ್ಮ ಅಜ್ಜ ಹೇಳ್ದ, ಗುರುಗಳ ನಾಮ ಕೊಟ್ರು, ಮಾಡ್ಬೇಕು, ಮಾಡ್ತಾ ಹೋದ್ವಿ ಅಷ್ಟೇ. ಆದ್ರೆ ಅದರಿಂದ ಪ್ರಯೋಜನ ಏನು, ಏನಾಗುತ್ತೆ, ಅದ್ರ ಲಾಭ ಏನು ಅನ್ನೋದು ನನಗೆ ಗೊತ್ತಿರ್ಲಿಲ್ಲ. ವಾಕಿಂಗ್ ಹೋದಾಗ ವಯಸ್ಸಾದವರು 80, 90, 96 ವರ್ಷದ ಟೀಚರ್ಗಳು ತಾಯಿ ಎದುರುಗಡೆ ಬಂದ್ರೆ ದೇವಿ ಬಂದಾಗ ಆಗತ್ತೆ ಅಂತಂದ್ರೆ ನನಗೆ ಆಶ್ಚರ್ಯ ಆಗೋದು. ಅದ್ ಹೆಂಗೆ ಅವ್ರಿಗೆ ನಾನು ದೇವಿ ತರ ಕಾಣಕ್ ಸಾಧ್ಯ ಅಂತ. ಇದು ಬಹುಶಃ ನಾಮಸ್ಮರಣೆ ಮಾಡಿರೋದ್ರಿಂದ ಆ ಬರುವಂತಹ ತೇಜಸ್ಸು ನಮ್ಮಲ್ಲಿ ಆ ಭಗವಂತನ ಕೃಪೆಯಿಂದ ಬಂದಂತ ಓಜಸ್ ಇರುತ್ತಲ್ಲ, ಅದು ಬೇರೆಯವ್ರಿಗೆ ಹಾಗೆ ಕಾಡತ್ತೆ ಅಂತ ನನಗ್ ಅನ್ಸುತ್ತೆ, ನನಗ್ ಗೊತ್ತಿಲ್ಲ. ನಾನು ಒಂದ್ ಸಲ ಶಾಲೆಗೆ ಹೋದಾಗ ಆ ಶಾಲೆ ಮಕ್ಕಳಷ್ಟೇ ಅಲ್ಲ, ಟೀಚರ್ಗಳು ಅಷ್ಟೇ ಅಲ್ಲ, ಅವ್ರ ಸೆಕ್ರೆಟರಿ ಮತ್ತೆ ಅಡ್ಮಿನಿಸ್ಟ್ರೇಟರ್ ಎಲ್ಲರೂ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ರು. ನನಗೆ ಆಶ್ಚರ್ಯ ಆಗಿ ನಮ್ಮಅಪ್ಪನ್ಗೆ ಬೆಳಿಗ್ಗೆ ತಕ್ಷಣ ಫೋನ್ ಮಾಡಿ ಹೇಳ್ತಾ ಇದ್ದೆ, ಏನೇನ್ ಮಾಡಿದೆ, ಏನ್ ಮಾಡ್ತೀನಿ, ಎಲ್ ಹೋಗ್ತೀನಿ, ಎಲ್ಲಾ ನಮ್ಮಅಪ್ಪನಿಗೆ ವರದಿ ಕೊಡ್ತಾ ಇದ್ದೆ. ನಮ್ಮಅಪ್ಪನ್ ಹೇಳಿದೆ, ಅಪ್ಪ ನೋಡಪ್ಪ ಹೀಗೆ ನಮಸ್ಕಾರ ಮಾಡಿದ್ರು ಅಂತಂದು. ಅವಾಗ ಹೇಳ್ದ, ನೋಡೆ ಹುಚ್ಚಿ, ಅವರು ಡಾಕ್ಟರ್ ವಿಜಯಲಕ್ಷ್ಮಿ ಅಂತ ನಿನಗ್ ನಮಸ್ಕಾರ ಮಾಡ್ತಾ ಇಲ್ಲ, ನಿನ್ನಲ್ಲಿರೋ ಪರಮಾತ್ಮನ ಅಂಶ ಆ ಜೀವಾತ್ಮನಿಗೆ ಅವರು ನಮಸ್ಕಾರ ಮಾಡ್ತಾ ಇದ್ದಾರೆ. ಹಾಗಾಗಿ
ನೀನು ತಿರುಗಿ ಅವರಲ್ಲಿರೋ ಜೀವಾತ್ಮಕ್ಕೆ ಪರಮಾತ್ಮ ಅಂಶಕ್ಕೆ ನಮಸ್ಕಾರ ಮಾಡೋದನ್ನ ಕಲಿ ಅಂತಂದ್ರು. ಹಾಗಾಗಿ ನಾನು ಯಾವುದೇ ಗ್ರಾಜ್ಯುಯೇಷನ್ ಡೇ ಹೋಗ್ಲಿ ಹೋಗ್ಲಿ ಅವ್ರಿಗೆ ಪ್ರಶಸ್ತಿ ಕೊಡ್ಬೇಕಾದ್ರೆ ಪುರಸ್ಕಾರ ಕೊಡ್ಬೇಕಾದ್ರೆ ಅಲ್ಲಿ ಹೋದಾಗ ಕಾಲು ಮುಟ್ಟಿ ನಮಸ್ಕಾರ ಮಾಡಕ್ ಬಂದ ತಕ್ಷಣನೆ ನಾನು ಚಪ್ಪಲಿ ತೆಗೆದು ಪಕ್ಕಕ್ಕೆ ಇಟ್ಟು ನಿಂತ್ಕೊಳ್ತೀನಿ. ಯಾಕಂತಂದ್ರೆ ಅವರಲ್ಲಿರೋ ಆತ್ಮಕ್ಕೆ ನಾನು ಅಗೌರವ ತೋರಿಸ್ಬಾರ್ದು. ನಮ್ಮ ಅಪ್ಪ ಹೇಳ್ದಾಗೆ ಅದು ಮಾಡ್ತಾ ಇದ್ದೀನಿ. ಇನ್ನ ಬದುಕೋ ರೀತಿ ಅಂದ್ರೆ ನಮ್ಮ ಅಜ್ಜ ಹೇಳಿದ್ದನ್ನ ಮೊದ್ಲು ಹೇಳ್ತೀನಿ. ಅವನು ದೇವ್ರು ಅಂದ್ರೆ ಏನು ಅಂತ ಹೇಳಿದ, ಆದ್ರೆ ನನಗೆ ಅದು ಅರ್ಥ ಆಗಿರ್ಲಿಲ್ಲ. ಅದು ಸುಟ್ರೆ ಸುಡೋದಿಲ್ಲ, ಬೆಂಕಿಯಲ್ಲಿ ಇದಾಗೋದಿಲ್ಲ, ಖಡ್ಗದಿಂದ ಇದ್ ಮಾಡ ಅಲ್ಲ. ಪ್ರಭುಗಳು ಕೂಡ ಅದನ್ನೇ ಹೇಳ್ತಾರೆ, ಅದು ಜ್ಯೋತಿ ಅಂತ ಬೆಳಕು ಅಂತ ಹೇಳ್ತಾರೆ, ಅದು ಏನು ಅಂತ ಗೊತ್ತಾಗೋದಿಲ್ಲ. ಎಷ್ಟು ಜನರಿಗೆ ಈ ಸಾಧನೆ ಮಾಡದೆ ಇದ್ದವ್ರಿಗೆ ನೋಡದೆ ಇದ್ದವ್ರಿಗೆ ದೇವ್ರೆಲ್ಲಿದ್ದಾನೆ ತೋರ್ಸ್ಬಿ ಅಂತ ಕೇಳ್ತಾರೆ. ಆದ್ರೆ ದೇವ್ರನ್ನ ಕಂಡು ಸಾಕ್ಷಾತ್ಕಾರ ಆದವ್ರಿಗೆ ಆ ಮೂರ್ಖ ಪ್ರಶ್ನೆಗಳು ಮನಸ್ಸಿನಲ್ಲಿ ಬರೋದಿಲ್ಲ. ಹಾಗಾಗಿ ಯಾವುದೇ ಒಬ್ಬ ವ್ಯಕ್ತಿ ಅವರು ಯಾವುದೇ ಪ್ರೊಫೆಷನ್ ಅಲ್ಲಿ ಇದ್ರು ಕೂಡ ಅವರು ಪ್ರೊಫೆಷನಲ್ ಎಕ್ಸಲೆನ್ಸ್ ಹೆಚ್ಚಾಗ್ಬೇಕು ಅಂತಂದ್ರೆ ನಮ್ಮ ಅಜ್ಜ ಹೇಳಿದ ಸೂತ್ರಗಳನ್ನ ಪಾಲಿಸ್ಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಅಜ್ಜ ಕಲ್ತಿದ್ದು ಅವ್ರ ಗುರುಗಳಿಂದ. ಅವರು ಕುದುರೆ ಮೇಲೆ ಕೂತ್ಕೊಂಡು ಊರೂರಿಗೆ ಹೋಗಿ ಪ್ರಾಣಿಗಳಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ರು. ಬಾಂಬೆ ಯೂನಿವರ್ಸಿಟಿಯಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆಗಿದ್ರು ಮೆಟೀರಿಯಾ ಮೆಡಿಕಾದಲ್ಲಿ ಟ್ರೀಟ್ಮೆಂಟ್ ಅಲ್ಲಿ. ಅದ್ರ ಜೊತೆಗೆ ಅವರು ಯಾವತ್ತು ಯಾವುದೇ ಪಶು ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಟ್ರೀಟ್ಮೆಂಟ್ ಕೊಟ್ಟಾಗ ಅವ್ರ ಕಡೆಯಿಂದ ಏನೂ ತಗೊಳ್ತಾ ಇರ್ಲಿಲ್ಲ. ಒಂದು ಬಾಳೆಹಣ್ಣದು ಗೊನೆ ಕೂಡ ತಗೊಳ್ತಾ ಇರ್ಲಿಲ್ಲ. ಯಾಕಂತಂದ್ರೆ ಅವರು ಗುರುಗಳು ಹೇಳಿದ ಪ್ರಕಾರ ನಮಗೆ ಏನು ಬರಬೇಕೋ ಅಷ್ಟನ್ನ ಮಾತ್ರ ನಾವು ತಗೊಳ್ಬೇಕು, ಅದ್ರ ಮೇಲೆ ತಗೊಳ್ಬಾರ್ದು. ಈಗ ಸಂಬಳ ಅಂತ ಅವ್ರಿಗೆ 45 ರೂಪಾಯಿ ಸಂಬಳ ಬರ್ತಾ ಇರೋದ್ರಿಂದ ತಿಂಗಳಿಗೆ ಅವ್ರ ಮೇಲಿನೇನು ತಗೊಳ್ತಾ ಇರ್ಲಿಲ್ಲ. ನಾನು ಕೂಡ ಅದನ್ನೇ ಫಾಲೋ ಮಾಡಿದೆ, ಬಿ ಸಿನ್ಸಿಯರ್ ಅಂಡ್ ಆನೆಸ್ಟ್ ಎವ್ರಿಥಿಂಗ್ ವಿಲ್ ಫಾಲೋ ಅಂತ ನಮ್ಮ ಅಜ್ಜ ಹೇಳ್ದ. ನಾನು ಐ ರಿಮೇನ್ ಸಿನ್ಸಿಯರ್, ಐ ರಿಮೇನ್ ಆನೆಸ್ಟ್. ಯಾವ ಪೇಷಂಟ್ ಹತ್ರನು ಕೂಡ ನಾನು ಒಂದು ಆಪಲ್ ಕೂಡ ತಗೊಳ್ಲಿಲ್ಲ. ಅವ್ರು ತಂದಿದ್ದಿಂದ ಅಲ್ಲಿ ಆಸ್ಪತ್ರೆಗೆ ಪೇಷಂಟ್ಗಳಿಗೆ ಹಂಚಕ್ಕೆ ಹೇಳ್ತಾ ಇದ್ದೆ. ಅವ್ರು ಏನೇ ತಂದ್ರು ಕೂಡ ಅಲ್ಲೇ ಮಕ್ಕಳಿಗೆ ಕೊಡಿ ಅಂತ ಹೇಳ್ತಾ ಇದ್ದೆ. ನಾನು ಮನೆಗೆ ಯಾವ ವಸ್ತುವನ್ನು ತರ್ತಾ ಇರ್ಲಿಲ್ಲ. ಇದರ ತದ್ವಿರುದ್ಧ ನಾನು ಹೇಳ್ಬೇಕೋ ಬಿಡ್ಬೇಕೋ ಗೊತ್ತಿಲ್ಲ, ಆದ್ರೂ ಹೇಳ್ತಾ ಇದ್ದೀನಿ. ನಮ್ಮ ಯಜಮಾನರು ಬಹಳ ಆರ್ಥೋಡಾಕ್ಸ್ ಇದ್ದವರು, ಬಹಳ ಸಂಧ್ಯಾ ವಂದನೆ ಪೂಜೆ ಎಲ್ಲ ಪುರಸ್ಕಾರ ಮಾಡ್ತಾ ಇದ್ರು. ಆದ್ರೆ ಕೊಟ್ಟಿದ್ದೆಲ್ಲ ತಂದು ತಂದು ಮನೆಯಲ್ಲಿ ಸಂಗ್ರಹ ಮಾಡ್ತಾ ಇದ್ರು. ಆದ್ರೆ ನಾನು ಯಾವತ್ತೂ ಹುಟ್ಟಲಿಲ್ಲ. ಅವ್ರಿಗೆ ಅಷ್ಟು ಸರ್ವಿಸ್ ಮಾಡಿ ಅಷ್ಟು ಹೆಸರು ಮಾಡಿ ಎಲ್ಲಾ ಟಾಪ್ ಕ್ಲಾಸ್ ಆರ್ಥೋಪೆಡಿಕ್ ಸರ್ಜನ್ ಅಂತ ಆದಾಗ್ಲೂ ಕೂಡ ಅವ್ರಿಗೆ ಒಂದು ಮಾಲೆ ಶಾಲು ಹಾಕ್ಲಿಲ್ಲ. ಆದ್ರೆ ನನಗೆ ಎಲ್ಲಿ ಹೋದಲ್ಲೆಲ್ಲ ಮಾಲೆ ಶಾಲು ಹಾಕಿ ಮರ್ಯಾದೆ ಮಾಡಿ ನಮಸ್ಕಾರ ಮಾಡ್ತಾರೆ. ಇದು ಯಾಕೆ ಅಂತ ನಾನು ಈಗ ಯೋಚನೆ ಮಾಡಿದ್ರೆ ನನಗನ್ಸುತ್ತೆ, ನಾನು ಸಂಗ್ರಹ ಮಾಡ್ಲಿಲ್ಲ, ಸಮಾಜಕ್ಕೆ ಕೊಟ್ಟೆ. ಯಾವಾಗ ನಾವು ಸಂಗ್ರಹ ಮಾಡಕ್ಕೆ ಪ್ರಾರಂಭ ಮಾಡ್ತೀವಲ್ಲ ಆವಾಗ ಸಮಾಜ ಕೊಡೋದು ಕೂಡ ಕಡಿಮೆ ಆಗತ್ತೆ, ಬೇಡ್ಕೊಳ್ಳುವಂತ ಬುದ್ಧಿ ಬರುತ್ತೆ. ಆದ್ರೆ ಕೊಡುವಂತ ಬುದ್ಧಿ ಬರೋದು ಯಾವಾಗ ಅಂತಂದ್ರೆ ನಾವು ಶಿವನಿಂದ ನಾವು ಕಲ್ತಾಗ. ಹಾಗಾಗಿ ನಮ್ಮ ಅಜ್ಜ ಹೇಳಿದಾಗೆ ಬಿ ಸಿನ್ಸಿಯರ್ ಅಂಡ್ ಆನೆಸ್ಟ್ ಎವ್ರಿಥಿಂಗ್ ವಿಲ್ ಫಾಲೋ ಅಂದಿದ್ದು ಸರಿ ಅಂತ ನನ್ಗನ್ಸುತ್ತೆ. ಎರಡನೇದು, ನಾನು ಕೂಡ ಒಂದು ಕಾಲಕ್ಕೆ ನಾಮ ತಗೊಂಡ್ರು ನಾಮ ಸ್ಮರಣೆ ಮಾಡ್ತಾ ಇದ್ರು ಕೂಡ ಬೇರೆಯವ್ರ ಹಾಗೆ ನನಗೆ ಪ್ರಮೋಷನ್ ಸಿಕ್ಕಿಲ್ಲ. 14 ವರ್ಷ ಆಯ್ತು, ನಾನು ಇನ್ನು ಲೆಕ್ಚರರೇ ಆಗಿದ್ದೀನಿ, ನನಗೆ ಇನ್ಕ್ರಿಮೆಂಟ್ ಬಂದಿಲ್ಲ ಅಂತ ವಿಧಾನಸೌಧಕ್ಕೆ ಹೋಗಿ ಸೆಕ್ರೆಟರಿ ಮುಂದೆ, ಅವ್ರ ಮುಂದೆ, ಹೆಲ್ತ್ ಸೆಕ್ರೆಟರಿ ಮುಂದೆ ಹೋಗಿ ನಿಂತ್ಕೊಂಡು ಕೇಳ್ತಾ ಇದ್ದೆ. ಆಗ ನಮ್ಮಪ್ಪ ಹೇಳ್ದ, ನೋಡೆ ನೀನ್ ಏನ್ ಮಾಡ್ಬೇಕು ಅದನ್ನ ಸತ್ಯ ಶುದ್ಧವಾದಂತ ಕಾಯಕವನ್ನ ಮಾಡು, ಆ ಶಿವ ಕಂಡುಬಿಟ್ಟಾಗ ನಿನಗೆ ಬರಬೇಕಾಗಿದ್ದೆಲ್ಲವೂ ಬರುತ್ತೆ ಅಂತ. ಇದು ಇಂಚುಗೇರಿ ಇದರಲ್ಲಿ ವ್ರತದಲ್ಲಿ ಬರುವಂತದ್ದು ಏನಂದ್ರೆ, ನಾವು ಭಗವಂತನಿಗೆ ಏನು ಬೇಡಕ್ ಹೋಗೋದಿಲ್ಲ. ಈಗ ಎಲ್ರೂ ನನಗೆ ಪಾಸ್ ಮಾಡಪ್ಪ ನಿನಗೆ 2 ಕಾಯಿ ಓಡಿಸ್ತೀನಿ, ನನಗೆ ಒಂದು ಮಗು ಹುಟ್ಲಪ್ಪ ನಿನಗೆ 100 ಕಾಯಿ ಓಡಿತೀನಿ, ನನಗೆ ಲಾಭ ಮಾಡಪ್ಪ ನಿನಗೆ ಮತ್ತೆ ಬಂದು ಹರಕೆ ಕೂರಿಸ್ತೀನಿ, ಇದು ಪ್ರೈಮರಿ ಸ್ಕೂಲ್ ಮಕ್ಕಳು ಮಾಡುವಂತದ್ದು.
ಆದ್ರೆ ನೀವ್ ಯಾವಾಗ ನಾಮ ತಗೊಂಡು ನಾಮ ಸ್ಮರಣೆ ಮಾಡಕ್ ಶುರು ಮಾಡ್ತಿರಲ್ಲ, ಪರಮಾತ್ಮನಲ್ಲಿ ಒಂದಾದಾಗ ನಿಮಗೆ ಬೇಕು ಅನ್ನೋ ಭಾವನೆ ಇರದೇ ಇಲ್ಲ. ಆವಾಗ ನಾನು ಇವತ್ತಿನವರೆಗೂ ಯಾವುದೇ ದೇವಸ್ಥಾನಕ್ಕೆ ಹೋಗಿ ಇದು ಕೊಡಪ್ಪ ಇದು ಮಾಡಪ್ಪ ಅಂತ ಕೇಳೇ ಇಲ್ಲ. ಕೇಳಿದ್ರು ಕೂಡ ದೇಶ ಒಳ್ಳೇದಾಗ್ಲಿ ದೇಶದ ಸಂರಕ್ಷಣೆ ಆಗ್ಲಿ ಅಂತ ಕೇಳಿದೀನಿ ಹೊರತಾಗಿ ಶಕ್ತಿಪೀಠಕ್ಕೆ ಇದಕ್ಕೆ ಹೋದಾಗ, ಆದ್ರೆ ನಾನು ನನಗಾಗಿ ಎಂದು ಕೇಳಲಿಲ್ಲ. ಇದು ನಾಮಧಾರಿಗಳ ಒಂದು ಪ್ರಮುಖವಾದಂತ ವಿಚಾರ. ಅಂದ್ರೆ ಇಟ್ಸ್ ಅ ಕ್ವಾಲಿಟಿ ಆಫ್ ಅ ನಾಮಧಾರಿ ಅಂತ ಹೇಳ್ಬೋದು. ಅವರು ಏನೇ ಮಾಡಿದ್ರು ಕೂಡ ಪರಮಾತ್ಮನಲ್ಲಿ ಒಂದಾಗಿ ಪ್ರಾರ್ಥನೆ ಮಾಡೋದು. ಪ್ರಾರ್ಥನೆ ಅಂತ ಪದ ಬಳಸೋದಿಲ್ಲ, ನಾಮಸ್ಮರಣೆಯನ್ನ ಮಾಡ್ತೇವೆ ಹೊರತಾಗಿ ನಾವು ಇದು ಬೇಕು ಅದು ಬೇಕು ಇದು ಕೊಟ್ರೆ ನಿಮ್ಗೆ ಅಂತ. ನಾನು ಇದು ಎಷ್ಟೋ ಕಡೆಗೆ ಹೋಗಿ ನೋಡಿದ್ದೀನಿ, ಉರುಳು ಸೇವೆ ಮಾಡ್ತಾರೆ, ಅಂಥ ಸೇವೆ ಮಾಡ್ತಾರೆ, ಇಂಥ ಸೇವೆ ಮಾಡ್ತಾರೆ. ಇಲ್ಲಿ ಯಾವ ತರದ ಸೇವೆಗಳು ಇಲ್ಲ, ಯಾವುದೇ ತರದ್ದು ಒಂದು ಚೌಕಟ್ಟು ಕಟ್ಟಳೆ ಅನ್ನೋದು ಇಲ್ವೇ ಇಲ್ಲ. ಪರಮಾತ್ಮ ಜೀವಾತ್ಮ ಎರಡೇ, ಇದ್ರ ಮಧ್ಯಕ್ಕೆ ಯಾವ ಪೂಜಾರಿ ಯಾವ ಸುಂಕ ಯಾವ ಕೊಡುವಂತದ್ದು ದಕ್ಷಿಣೆ ಕೊಡುವಂತದ್ದು ಅಥವಾ ಆರತಿ ಹಾಕುವಂತದ್ದು ಏನೂ ಇಲ್ಲ. ಆದ್ರೆ ನಿಜವಾಗ್ಲೂ ನಮ್ಮ ಅಜ್ಜ ನಮ್ಮಪ್ಪನಂತ ಇದ್ದವರು 5 ಭಜನೆಯನ್ನ ಮಾಡ್ತಾರೆ, ಕಾಕಡಾರತಿ ಮಾಡ್ತಾರೆ. ಆದ್ರೆ ನನ್ನಂತವರು ವಿಪರೀತ ಕೆಲಸದಲ್ಲಿ ಸದಾ ತುಂಬಿಕೊಂಡಿರೋರು, ಯಾವ್ದು ಸಮಯ ಅಂತ ಅಲ್ಲ, ಎಲ್ಲಂತ ಅಲ್ಲ, ಕಾರ್ ಡ್ರೈವಿಂಗ್ ಮಾಡುವಾಗ, ನಡೆಯುವಾಗ, ಇದ್ ಮಾಡುವಾಗ, ಕ್ಯಾಟ್ಲಾಬ್ ಅಲ್ಲಿ ಕೆಲಸ ಮಾಡುವಾಗ ನಾನು ಓಂ ನಮ ಶಿವಾಯ ಅಂತ ನನ್ನ ಮನಸ್ಸಿನಲ್ಲಿ ನಾಮಸ್ಮರಣೆ ಮಾಡ್ತಾ ಇರೋದ್ರಿಂದ ನನ್ನ ಮನಸ್ಸು ಚಿತ್ತ ಯಾವತ್ತೂ ಆಚೆ ಈಚೆಗೆ ಹೋಗ್ತಾ ಇರ್ಲಿಲ್ಲ, ಸಂಪೂರ್ಣ ತನ್ಮಯಳಾಗಿ ಕೆಲಸ ಮಾಡ್ತಾ ಇದ್ದೆ. ಇದು ಈ ನಾಮಸ್ಮರಣೆಯಿಂದ ಬರುವಂತ ಒಂದು ದೊಡ್ಡ ಲಾಭ ಅಂತ ನಾವು ಹೇಳ್ಬೋದು. ಒಂದ್ಸಲ ಸಾಶಿ ಮಾಡಿ ಅವ್ರಿಗೆ ಅಂಜೋನ ಮಾಡ್ತಾ ಇದ್ದೆ, ಅದು ಶನಿವಾರ, ಸೆಕೆಂಡ್ ಸ್ಯಾಟರ್ಡೇ ರಜಾ ಇರುತ್ತೆ, ರಜಾ ದಿನ ನಾನ್ ಮಾಡ್ತಾ ಇದ್ದೀನಲ್ಲ ಅಂತ ಸೀಟಿಗೆ ಎತ್ಕೊಂಡು ಯಾರೋ ಒಬ್ರು ಡಾಕ್ಟರ್ ಬಂದು ಆ ಕ್ಯಾತ್ಲ ಬಾಗಿಲು ನಿಂತ್ಕೊಂಡು ಒಂದೇ ಸಮನೆ ಬೇಕಾನೇ ಇದ್ದಾರೆ. ಆದ್ರೆ ನಾನು ನಾಮಸ್ಮರಣೆ ಮಾಡ್ಕೊಂಡು ಅವ್ರಿಗೆ ಆಂಜಿಯೋಗ್ರಾಮ್ ಮಾಡ್ತಾ ಇದ್ದಿದ್ರಿಂದ ನನಗೆ ಯಾವ ನೆಗೆಟಿವಿಟಿನೂ ನನಗೆ ಗೊತ್ತಾಗ್ತಾನೆ ಇರ್ಲಿಲ್ಲ. ಆವಾಗ ಸಾಶಿ ಮರಳೆ ಅವ್ರು ಕೇಳಿದ್ರು, ಅಲ್ಲ ಡಾಕ್ಟ್ರೇ, ಅಷ್ಟೊತ್ತಿಂದ ಅಲ್ಲಿ ಬಾಗಿಲು ನಿಂತ್ಕೊಂಡು ಅಷ್ಟು ಬೈತಾ ಇದಾರೆ, ನೀವು ಒಂಚೂರು ಇಲ್ದೇನೆ ಇಷ್ಟೊಂದು ಕಾನ್ಸಂಟ್ರೇಷನ್ ಇಂದ ಮಾಡ್ತಾ ಇದ್ದೀರಲ್ಲ, ಅದು ಹೇಗೆ ಅಂತ. ಇದು ನಾಮಸ್ಮರಣೆಯ ಮಹತ್ವ. ಅದು ಆವಾಗ ನನಗೆ ಗೊತ್ತಾಗ್ತಾ ಇರ್ಲಿಲ್ಲ, ಆದ್ರೆ ಈಗ ರೆಟ್ರೋಸ್ಪೆಕ್ಟಿವ್ಲಿ ನಾನು ಅನಲೈಸ್ ಮಾಡಿದ್ರೆ ಇದು ನನಗೆ ಆದಂತ ಲಾಭ ಅಂತ ನಾನು ಹೇಳ್ಬೋದು. ಒಂದು ಅಯೋಟೋ ವೆಂಟ್ರಿಕ್ಯುಲರ್ ಟನಲ್ ಕ್ಲೋಸ್ ಮಾಡುತ್ತಾ ಇದ್ದೆ, ಇಡೀ ಜಗತ್ತಿನಲ್ಲಿ ಪ್ರಥಮ ಬಾರಿ ಅದ ಮಾಡ್ತಾ ಇದ್ದೆ. ಅದಕ್ಕೆ 3 ಡಿವೈಸ್ ಅನ್ನ ಕರ್ಟ್ ಅಂಪ್ಲಾಂಟ್ಸ್ ನನಗೆ ಕಳಿಸಿದ್ರು. ಆ ಕಳಿಸಿದಾಗ ನಾನು ಟ್ರಯಲ್ ಮಾಡೋದು, ಹಾಕೋದು ತೆಗೆಯೋದು, ಹಾಕೋದು ತೆಗೆಯೋದು 4 ಮಾಡಿದ್ದೀನಿ. ಆವಾಗ ಅನಸ್ಥೆಟಿಸ್ಟ್ ಒಂದೇ ಸಮನೆ ಬೈತಾ ಇದ್ರು, ಕಟ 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 ಅಂತ ಬೈತಾನೇ ಇದಾರೆ. ಈಗ ಮಾಡ್ತಾ ಹೋದ್ರೆ ಆಯ್ತು, ಪೇಷಂಟ್ ಜೊತೆ ಏನು ಹಾಗೆ ಹೀಗೆ ಅಂತ. ಆದ್ರೆ ನನ್ನ ಒಂದೇ ಗುರಿ ಆ ಮಗುವನ್ನ ಉಳಿಸ್ಬೇಕು, ಆ ಮಗುಗೆ ಸರಿ ಮಾಡ್ಬೇಕು ಅಷ್ಟೇ. ಈ ನಾಮಸ್ಮರಣೆ ಮಾಡ್ತಾ ಇರೋದ್ರಿಂದ ನಮ್ಗೇನಾಗುತ್ತೆ ಅಂತಂದ್ರೆ, ನಮ್ಮ ಸುತ್ತಲೂ ಇರೋ ನೆಗೆಟಿವಿಟಿಗಳು, ಅವರ ನೆಗೆಟಿವ್ ಮಾತುಗಳು ನಮ್ಗೆ ನಾಟದೇ ಇಲ್ಲ. ಯಾಕಂದ್ರೆ ನಮ್ಮ ಮನಸ್ಸಿನಲ್ಲಿ ನಾಮಸ್ಮರಣೆ ಇರೋದ್ರಿಂದ ಹೊರಗಡೆದು ಕೊಡಕ್ಕೂ ನಮ್ಮ ತಲೆಯಲ್ಲಿ ಬರದೇ ಇಲ್ಲ. ಹಾಗಾಗಿ ಇದು ಅತ್ಯಂತ ಉತ್ಕೃಷ್ಟವಾದಂತ ನಾನು ಏನನ್ಬೋದು, ಯಾವುದೇ ಪರಮಾತ್ಮನ ಪೂಜೆಯಲ್ಲಿ ಅತ್ಯಂತ ಉತ್ತಮವಾದಂತಹದ್ದು ಇದು ಅಂತ ಹೇಳ್ಬೋದು. ಇದರ ಜೊತೆಗೆ ನಾವು ಬೆಳಿಗ್ಗೆ ಹೇಳುವಾಗ ಯಾರೋ ಹೇಳಿದ್ರು, ಇದಕ್ಕೆ ಬಹುಶಃ ಮಹೇಶ್ ಅಣ್ಣನೇ ಹೇಳಿದ್ರು ಅನ್ಸುತ್ತೆ, ಲಂಚ ಕೊಟ್ರೆ ತಗೊಳ್ಬಹುದಾ ಅಂತ ಕೇಳಿದ್ರು ಅಂತ. ಲಂಚ ಕೊಟ್ರೆ ತಗೊಳ್ಬಾರ್ದು, ಲಂಚ ಕೊಡೋದೆಷ್ಟು ತಪ್ಪೋ ಅಷ್ಟೇ ತಗೊಳ್ಳೋದು ತಪ್ಪು. ಹಾಗಾಗಿ ಲಂಚ ತಗೊಂಡು ನೀವು ಒಳ್ಳೆ ಕೆಲ್ಸಕ್ಕೆ ಬಳಸಿ ಅನ್ನೋದು ಅದು ಕೂಡ ತಪ್ಪು, ಅದು ತಪ್ಪು ಕಲ್ಪನೆ. ಯಾಕಂದ್ರೆ ತಪ್ಪನ್ನ ಮಾಡಿ ಅದನ್ನ ಒಪ್ಪು ಮಾಡಕ್ ಹೋಗ್ತೀನಿ ಅಂದ್ರೆ ಅದು ರಾಬಿನ್ ಹುಡ್ ಮೆಥಡ್ ಆಗತ್ತೆ. ಇಂಗ್ಲೆಂಡ್ ರಾಬಿನ್ ಹುಡ್ ಇದ್ದವನು ಸಾಹುಕಾರರಿಂದ ಕದ್ದು ಬಡವರಿಗೆ ಕೊಡ್ತಾ ಇದ್ದಂತೆ. ಹಾಗಾಗಿ ಲಂಚಕೋರರಿಂದ ಲಂಚ ತಗೊಂಡು ನೀವು ಇನ್ನೊಬ್ರು ಕೊಟ್ರೆ ರಾಬಿನ್ ಹುಡ್ಗಳಾಗ್ತೀರ ಹೊರತಾಗಿ ನೀವು ನಿಜವಾದ ನಾಮಧಾರಿಗಳು ಆಗೋದಿಲ್ಲ. ಹಾಗಾಗಿ ಸರಿ ತಪ್ಪಿನ ವಿವೇಚನೆ ಪ್ರಜ್ಞೆ ನಮಗೆ ಬರಕ್ಕೆ ಕಾರಣ
ಈ ನಾಮಧಾರಿಗಳಾಗೋದು. ಈ ನಾಮಧಾರಿಗಳು ಆಗಕ್ಕೆ ಹೆಣ್ಣು ಗಂಡು ಅನ್ನೋ ಭೇದ ಇಲ್ಲ, ಆ ಜಾತಿ ಈ ಜಾತಿ ಅನ್ನೋ ಭೇದ ಇಲ್ಲ, ಸಮ ಎಲ್ಲರೂ ಸಮಾನರು, ಮನುಷ್ಯನಾಗಿ ಹುಟ್ಟಿದಂಥವ್ರು ಎಲ್ಲರೂ ಇದನ್ನ ನಾಮ ಪಡಿಬಹುದು. ಅಂದ್ರೆ ನಾವು 8.4 ದಶಲಕ್ಷ ಜೀವ ಜಂತುಗಳಲ್ಲಿ ದಾಟಿ ಕೊನೆಗೆ ಮನುಷ್ಯ ಜನ್ಮ ದುರ್ಲಭವಾಗಿ ಬಂದಾಗ, ಆ ಮನುಷ್ಯ ಜನ್ಮದಲ್ಲಿ ಬಂದಾಗ ಅದರಲ್ಲೂ ನಾವು ವೈದ್ಯರಾಗ್ತಾ ಇರುವಾಗ ಅಥವಾ ಇಂಜಿನಿಯರ್ ಇನ್ನೇನೋ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಂಥ ಸಮಯದಲ್ಲಿ ನಾವು ಸನ್ಮಾರ್ಗದಲ್ಲಿ ನಡಿಬೇಕು ಅಂತಂದ್ರೆ ಈ ಚಿಕ್ಕ ವಯಸ್ಸಿನಲ್ಲೇ ನಾಮಧಾರಿಗಳಾಗಿ ನಾಮಸ್ಮರಣೆ ಮಾಡಿಕೊಂಡು ಈ ಸನ್ಮಾರ್ಗದಲ್ಲಿ ನಡೆಯೋದು, ನಮ್ಮ ತಲೆಯಲ್ಲಿ ಸದ್ಭಕ್ತಿಯನ್ನ ಸದಾ ತುಂಬಿಕೊಂಡಿರೋದು ಬಹಳ ಮುಖ್ಯ. ನಾವು ಯಾವಾಗ ಬೇಕು ಅನ್ನೋ ಭಾವನೆಯಿಂದ ಮಾಡ್ತೇವೋ ಆವಾಗ ಭಿಕಾರಿಗಳಾಗ್ತೀವಿ. ಆದ್ರೆ ನಾವು ಪರಮಾತ್ಮನಲ್ಲಿ ಒಂದಾದಾಗ ಅತ್ಯಂತ ಸಂತೃಪ್ತಿಯ ಬದುಕನ್ನ ನಡೆಸ್ತೀವಿ, ಅತ್ಯಂತ ಆರೋಗ್ಯಕರವಾಗಿರ್ತೀವಿ, ಯಾವ ಚಿಂತೆನೂ ಇರೋದಿಲ್ಲ. ಇದನ್ನ ನಾನು ವೈಜ್ಞಾನಿಕವಾಗಿ ಕೆಲವು ಕಡೆಗೆ ಉಪನ್ಯಾಸ ಮಾಡುವಾಗ ಗೂಗಲ್ ಮಾಡಿ ನೋಡಿದಾಗ ಗೊತ್ತಾಯ್ತು, ಯಾರು ನಾಮಸ್ಮರಣೆ ಮಾಡ್ತಾ ಇರ್ತಾರಲ್ಲ, ದೇವರ ಧ್ಯಾನ ಮಾಡ್ತಾ ಇರ್ತಾರಲ್ಲ, ಅವರ ಮೆದುಳಿನಿಂದ ಎಂಡೋರ್ಫಿನ್ಸ್, ನ್ಯೂರೋಪೆಪ್ಟೈಡ್ಸ್ ಉತ್ಪತ್ತಿ ಆಗತ್ತೆ. ಅದಕ್ಕೆ ನಾವು ಫೀಲ್ ಗುಡ್ ಹಾರ್ಮೋನ್ಸ್ ಅಂತೀವಿ. ಈ ಫೀಲ್ ಗುಡ್ ಹಾರ್ಮೋನ್ಸ್ ಇದೆಯಲ್ಲ, ಅದು ನಮ್ಗೆ ನಾವು ಚೆನ್ನಾಗಿದ್ದೀವಿ ಅಂತ. ನನಗೆ ಚಿಕ್ಕವಳಿದ್ದಾಗ ಆಶ್ಚರ್ಯ ಆಗೋದು, ನಮ್ಮ ಅಜ್ಜ ಯಾವತ್ತೂ ನನಗೆ ಹಾಗಾಯ್ತು ಹೀಗಾಯ್ತು ಅಂತ ಕಂಪ್ಲೇಂಟ್ ಮಾಡ್ತಾ ಇರ್ಲಿಲ್ಲ, ಎಲ್ಲಾ ಕೆಲಸವನ್ನು ಅವರೇ ಮಾಡ್ತಾ ಇದ್ರು. ಆದ್ರೆ ಇವತ್ತಿನ ಮುದುಕರಾದವ್ರನ್ನ ನೋಡಿ ನನ್ ಮಗಳೇ ಹೇಳ್ತಾಳೆ, ಅಮ್ಮ ಬೇರೆಯವರೆಲ್ಲ ವಯಸ್ಸಾದವ್ರು ಎಷ್ಟು ತಲೆ ತಿಂತಾರೆ, ಎಷ್ಟು ಸಾಕ್ ಸಾಕ್ ಮಾಡ್ತಾರೆ, ನೀನು ನಿನ್ನ ಪಾಡಿಗೆ ನೀನ್ ಇರ್ತೀಯಲ್ಲ, ಎಷ್ಟು ಸಂತೋಷವಾಗಿ ಸಂತೃಪ್ತಿಯಿಂದ ಇರ್ತೀಯ, ಎಲ್ಲರೂ ನಿನ್ನಿಂದ ಕಲಿಬೇಕು ಅಂತ. ಇದು ನಾಮಧಾರಿಗಳಿಗೆ ತಾನಾಗೇ ಬಂದ್ಬಿಡುತ್ತೆ. ಯಾಕಂದ್ರೆ ನಾವು ಸದಾ ನಾಮಸ್ಮರಣೆ ಮಾಡ್ತಾ ಇರೋದ್ರಿಂದ, ಭಗವಂತನ ಹತ್ರ ಇರೋದ್ರಿಂದ ನಮಗೆ ಅವ್ರಿವ್ರು ಚಿಂತೆ ಇರೋದಿಲ್ಲ. ಅವ್ರು ಹಾಗಂದ್ರು, ಇವ್ರು ಹೀಗಂದ್ರು, ಅವಳು ಹಾಗಂದ್ರು, ಇವ್ಳು ಮಾಡಿದ್ದು ಆ ಲಟ್ಟಾಯ್ತು ನಿಗಾಡಾಯ್ತು ಯಾವ ಚಿಂತೆನೂ ಇರೋದಿಲ್ಲ. ಆ ಚಿಂತೆ ಇಲ್ಲಿ ನಿಶ್ಚಿಂತೆ ಇರೋದ್ರಿಂದ ನಾವು ದೇವರ ಧ್ಯಾನ ಮಾಡಕ್ಕೆ ಇನ್ನೂ ಹೆಚ್ಚು ಸಾಧ್ಯ ಆಗುತ್ತೆ. ಹಾಗಾಗಿ ನಾವು ನಮ್ಮ ಅಪ್ಪನ್ನೇ ನೋಡ್ತಿದ್ದೆ, ಒಂದು ಆಕಳಿದ್ದು ಎತ್ತು ಹೋರಿ ಹಾಯ್ಬಿಟ್ಟು ಕೈ ಕಟ್ಟಾಗಿತ್ತು, ಅದನ್ನ ಹೊಲಿಕ್ಕೆ ಜಿರಿಗೆ ಆಸ್ಪತ್ರೆ ಕರ್ಕೊಂಡು ಹೋದ್ರೆ ಅವನು ಲೋಕಲ್ ಇಲ್ದಂಗೆ ಏನು ಇಂದ ಆಯ್ತು ಸ್ಟಿಚ್ ಮಾಡಿ ಅಂತ ಸ್ಟಿಚ್ ಮಾಡಿಸ್ಕೊಂಡಿದ್ದ. ಈ ಪೇನ್ ಟಾಲರೆನ್ಸ್, ಕಷ್ಟವನ್ನ ತಡ್ಕೊಳ್ಳುವಂತ ಶಕ್ತಿ ನಮ್ಗೆ ಬರದೆ ಈ ನಾಮಸ್ಮರಣೆಯಿಂದ. ಈ ನಾಮಸ್ಮರಣೆ ಮಾಡೋದ್ರಿಂದ ಆತ್ಮಬಲ ಎಷ್ಟು ಹೆಚ್ಚಾಗತ್ತೆ ನಮ್ಗೆ ಅಂತಂದ್ರೆ ಯಾವ್ದು ಆಗಲ್ಲ. ಇವತ್ತೇನು ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದಾರಲ್ಲ, ಅವರು ನಾಮಸ್ಮರಣೆ ಮಾಡ್ಕೊಂಡಿದ್ದಿದ್ರೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇರ್ಲಿಲ್ಲ. ಹಾಗಾಗಿ ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಎಲ್ಲ ಆಗುವಂತ ಎಲ್ಲಾ ಅನಾಹುತಕ್ಕೆ ಕಾರಣ ಏನು ಅಂದ್ರೆ, ಅವರು ಮನುಷ್ಯರಾಗಿ ಹುಟ್ಟಿದ್ದು ಏನು ಸಾರ್ಥಕ ಮಾಡ್ಕೋಬೇಕು, ಪ್ರಯೋಜನ ಏನು ಅಂತ ಅರ್ಥ ಮಾಡ್ಕೊಳ್ಳದೆ ನಾಮಸ್ಮರಣೆ ಮಾಡದನ್ನೇ ಮಟೀರಿಯಲಿಸ್ಟಿಕ್ ಆಗಿ ಪ್ರೇಯಸ್ಸಿನ ಹತ್ರ ಹೋಗ್ತಾರೆ. ಪ್ರೇಯಸ್ಸು ಅಂತಂದ್ರೆ ದುಡ್ಡು ಮಾಡೋದು, ಸಂಪಾದನೆ ಮಾಡೋದು, ಸಂಗ್ರಹ ಮಾಡೋದು, ಎಲ್ಲಾ ಮಾಡೋದು, ಕೊನೆಗೆ ದುಃಖಕ್ಕೆ ಕಾರಣ ಆಗ್ತಾರೆ. ಆಸ್ತಿಗೆ ಜಗಳಾಟ ಆಗಿ ಅವ್ರಿಗೆ ಮನಃಶಾಂತಿ ಇರೋದಿಲ್ಲ. ಆದ್ರೆ ನಾಮಸ್ಮರಣೆ ಮಾಡಿಕೊಂಡು ಸತ್ಯಶುದ್ಧ ಕಾಯಕವನ್ನ ಮಾಡಿಕೊಂಡು ಸದಾ ಸಮಾಜಕ್ಕೆ ಕೊಡುವಂತಹ ವ್ಯಕ್ತಿಗಳು ಯಾರು ಆಗ್ತಾರಲ್ಲ, ಅವ್ರಿಗೆ ಎಲ್ಲವೂ ಸಿಕ್ಕುತ್ತೆ. ಉದಾಹರಣೆಗೆ ಇದನ್ನ ಹಿಂದೆನೂ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ಅಜ್ಜ ನಮ್ಮಪ್ಪ ಇಚ್ಛಾಮರಣಿಗಳಾಗಿದ್ದು. ಆದ್ರೆ ಇವತ್ತಿನ ಎಷ್ಟೋ ಜನರನ್ನ ನೋಡಿ ಅವ್ರಿಗೆ ಸಾವಂದ್ರ ಭಯ, ಏನಾಗುತ್ತೋ ಅಂತ. ಜಗದ್ಗುರುಗಳು ಆದವರು ಕೂಡ ಭಯ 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 ಅಂತಂದು 108 ಇನ್ವೆಸ್ಟಿಗೇಷನ್ಸ್ ಮಾಡ್ಕೊಂಡು ಹೆಟ್ಟುಟ್ಟು ಎಲ್ಲ ಸ್ಕ್ಯಾನಿಂಗ್, ಸಿಟಿ, MRI ಎಲ್ಲಾ ಮಾಡಿಸ್ಕೊಂಡು ಇದ್ ಮಾಡ್ತಾ ಇದಾರೆ. ಕಾರಣ ಏನಂದ್ರೆ ಅವರು ನಿಜವಾದ ಏನಂತೀರ, ಈ ನಮ್ಮ ಆತ್ಮಜ್ಞಾನದ ಎಸೆನ್ಸ್ ಅನ್ನ ಅರ್ಥ ಮಾಡ್ಕೊಳ್ತೇ ಇರೋದ್ರಿಂದ ಆತರ ಅವರು ಭಯಗ್ರಸ್ತರಾಗಿರ್ತಾರೆ. ಒಂದು ಸಲ ನಮ್ಮ ಅಕ್ಕನ ಮನೆಗೆ ಬಂದಂತ ಸ್ವಾಮೀಜಿಗೆ ನಮ್ಮ ತಾಯಿ ಹೋಗಿ ಏನೋ ಕೇಳಕ್ ಹೋಗಿದ್ರು, ಅವರು ನನ್ನ ಹತ್ರ ಅವ್ರ ಕಾಯಿಲೆ ನಿದ್ದೆ ಬರ್ತಾ ಇಲ್ಲ, ಏನ್ ತಗೊಳ್ಬೇಕು ಡಾಕ್ಟರ್ ಅಂತ ಅವ್ರು ಕೇಳ್ತಾ ಇದಾರೆ. ಅಂದ್ರೆ ಯಾರು ಅಜ್ಞಾನಿಗಳಾಗಿರ್ತಾರಲ್ಲ, ಆ ಈ ಸಂಸಾರದ ಬಂಧನದಲ್ಲಿ ಹಾಕೊಂಡು ಸಿಲುಕೊಂಡು ಅದರಲ್ಲೇ ಸುತ್ತಾಡ್ತಾ ಇರ್ತಾರೆ. ಆದ್ರೆ ನಾಮಧಾರಿಗಳು, ಸದಾ ನಾಮಸ್ಮರಣೆ ಮಾಡೋರು,
ಅವರ ತಲೆಯಲ್ಲಿ ಸದಾ ಸದ್ವಿಚಾರಗಳು ಸದ್ಭಕ್ತಿ ತುಂಬಿಕೊಂಡಿರೋದ್ರಿಂದ ಅವರು ಸನ್ಮಾರ್ಗದಲ್ಲೇ ನಡೀತಾರೆ, ಆ ಕಡೆ ಈ ಕಡೆಗೆ ತಪ್ಪಿ ಹೋಗೋದೇ ಇಲ್ಲ. ಗಾಣದ ಎತ್ತಿನ ಹಾಗೆ ಅವರು ಮುಂದೆ ಹೋಗ್ತಾ ಇರ್ತಾರೆ ಹೊರತಾಗಿ ಅವರು ಆಚೆ ಈಚೆಗೆ ಹೋಗೋದಿಲ್ಲ. ಬಹುಶಃ ನಮ್ಮ ನೆಚ್ಚಿನ ಪ್ರಧಾನಿಯವರು ಕೂಡ ನಾಮಸ್ಮರಣೆ ಮಾಡ್ಕೊಂಡು ಯೋಗ ಮಾಡ್ತಾ ಇರೋದ್ರಿಂದ ಅವರು ಯಾರು ಬೈದ್ರು, ಯಾರು ಏನಂದ್ರು, ಯಾರು ಏನ್ ಮಾಡ್ರು ಅಂತ ಕಡೆ ಚಿಂತೆ ಇಲ್ಲ, ಆದ್ರೆ ತಾವು ಏನ್ ಮಾಡ್ಬೇಕು ಅನ್ನೋದ್ರ ಕಡೆಗೆ ಅವರು ಗಮನ ಕೊಡ್ತಾರೆ. ಹಾಗಾಗಿ ಈ ನಾಮಸ್ಮರಣೆ ಅನ್ನೋದು ಬಹಳ ಮುಖ್ಯ. ಈ ನಾಮಸ್ಮರಣೆಗೆ ಈ ವಯಸ್ಸು ಅಂತ ಇಲ್ಲ, ಆ ಜಾತಿ ಈ ಜಾತಿ ಅಂತಿಲ್ಲ. ನಾನು ಈ ಜಾತಿ ಅನ್ನಕ್ಕೆ 45 ವರ್ಷದ ಹಿಂದೆನೆ ನಮ್ಮ ಅಪ್ಪ ನಾನು ಹೇಳಿದ್ದೇನಂದ್ರೆ, ಈ ಜಾತಿಗಳು ಬಂದಿರೋದು ಆಯಾ ಕಸುಬಿನಿಂದ. ಗಾಣಿಗ, ಕುಂಬಾರ, ಕಂಬಾರ, ಇವೆಲ್ಲವೂ ಕೂಡ ಅವ್ನು ಮಾಡೋ ಕಸುಬಿನಿಂದ ನಿನ್ನ ವೈದ್ಯ ವೃತ್ತಿಯಲ್ಲಿ ಅದು ನಿನ್ನ ಜಾತಿ. ಅಲ್ಲಿ ಯಾರು ಉತ್ತಮರು ಅವ್ರನ್ನ ಮದುವೆ ಮಾಡ್ಕೋ ಅಂತ ಹೇಳಿ ಸ್ವತಃ ನಮ್ಮ ಅಜ್ಜನೇ ನಿಂತ್ಕೊಂಡು ನನ್ನ ಮದುವೆಯನ್ನ ಬ್ರಾಹ್ಮಣರ ಜೊತೆಗೆ ಮಾಡಿಸಿದ್ರು. ಅದು 1974 ಅಂದ್ರೆ ಈ ನಾಮಸ್ಮರಣೆಯ ಈ ಇಂಚಗೇರಿ ಸಂಪ್ರದಾಯದ ಒಂದು ಪ್ರಕಾರ ಏನು ಅಂತ ನಾವು ಅರ್ಥ ಮಾಡ್ಕೋಬಹುದು. ಇಲ್ಲಿ ಜಾತಿ ಭೇದ ಅನ್ನೋದಿಲ್ಲ, ನೀವು ಯಾರು ಅಂತ ಕೇಳೋ ಪ್ರಶ್ನೆನೇ ಇಲ್ಲ. ಅವ್ರು ಎಲ್ಲರೂ ಪರಮಾತ್ಮನ ಅಂಶ, ಅವರು ಪರಮಾತ್ಮನ ಸ್ವರೂಪರು. ಹಾಗಾಗಿ ಅವ್ರಿಗೆ ಗೌರವವನ್ನ ಕೊಡುವಂತಹದನ್ನ ನಾವು ಕಲಿಬೇಕು. ಇನ್ನು ಎಷ್ಟೋ ಜನ ನನಗೆ ಕೇಳ್ತಾರೆ, ಹೌ ಕಮ್ ಯು ಆರ್ ಆಲ್ ಗ್ರೌಂಡೆಡ್, ನಾನು ಇಷ್ಟು ಹೈಟ್ ಹೋದ್ರು ಕೂಡ ಇನ್ನು ಯಾಕೆ ಇಷ್ಟು ಸಿಂಪಲ್ ಆಗಿ ಇದ್ದೀರಿ ಅಂತ. ಹೌ ಯು ಆರ್ ಗ್ರೌಂಡೆಡ್, ಹೌ ಯು ಆರ್ ರೂಟ್ಸ್ ಆರ್ ಸೋ ಸ್ಟ್ರಾಂಗ್ ಅಂತ ನನಗೆ ಪ್ರಶ್ನೆ ಅಮೇರಿಕನವರು ಕೇಳ್ತಾರೆ, ಇಟಲಿಯವರು ಕೇಳ್ತಾರೆ, ನನ್ನ ಗೆಳತಿಯರು ಯಾವುದೇ ದೇಶದಲ್ಲಿ ವಿದೇಶದಲ್ಲಿ ಇದ್ದವರೆಲ್ಲ, ಓ ವಿಜಯ್ ವಿ ಆರ್ ಲರ್ನಿಂಗ್ ಅ ಲಾಟ್ ಫ್ರಮ್ ಯು, ಯು ಆರ್ ಎ ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಅಂತಾರೆ. ಯಾಕೆ ಅಂತಂದ್ರೆ ನಾನು ಅವ್ರಿಗೇನು ಹೀಗ್ ಮಾಡ್ರಿ ಹಾಗ್ ಮಾಡ್ರಿ ಅಂತ ಹೇಳೋದಿಲ್ಲ, ಆದ್ರೆ ನನ್ನನ್ನ ನೋಡಿ ಅವರು ಪ್ರಭಾವಿತರಾಗಿ ನಾವು ಹೀಗಾಗ್ಬೇಕು ಅಂತ ಅನ್ಕೊಳ್ತಾರೆ. ಸೊ ಇಷ್ಟು 100 ಜನ ನನ್ನನ್ನು ನೋಡಿ ತಾವು ನನ್ನಾಗ ಆಗ್ಬೇಕು ಅಂತ ಅನ್ಸಕ್ಕೆ ಕಾರಣ ಬಹುಶಃ ನನ್ನಲ್ಲಿರೋ ಪರಮಾತ್ಮನ ಅಂಶ ಜಾಗೃತ ಆಗಿರೋದ್ರಿಂದ, ಈ ನಾಮಸ್ಮರಣೆ ಮಾಡೋದ್ರಿಂದ ಜನರಿಗೆ ನನ್ನಲ್ಲಿ ಅಷ್ಟು ನಂಬಿಕೆ ಬರ್ತಾ ಇದೆ ಅಂತ. ನಮ್ಮ ಅಜ್ಜ ತೀರ್ಕೊಂಡಾಗ ಅದು 10 ದಿನ ಮೊದ್ಲೇ ಹೋಗಿದ್ದೇನೆ, ಆದ್ರೂ ಅವನು ಇದಕ್ಕೋಸ್ಕರ ಕಾಯ್ತಿ ಬಸವ ಜಯಂತಿ ದಿನ ಅದು ಅಕ್ಷಯ ತೃತೀಯಾಗಿ ಕಾಯ್ದು ಸ್ನಾನ ಮಾಡಿ ಪೂಜೆ ಮಾಡಿ ಪ್ರಸಾದ ತಗೊಂಡು ಸಿದ್ದು ಊಟ ಆಯ್ತಾ ಈಶ್ವರ ಊಟ ಆಯ್ತಾ ಅಂತ ಎಲ್ಲ ಕೇಳಿ ಗುರುಗಳ ಫೋಟೋ ಮುಂದೆ ಕೂತ್ಕೊಂಡು ಕೈ ಮುಕ್ಕೊಂಡು ಹಾಕಿರೋ ನೀರು ಹಾಲು ಎಲ್ಲನ್ನ ತಗೊಂಡು ಅವರು ಆರಾಮಾಗಿ ಹೋದ್ರು. ಬಸವ ಜಯಂತಿಗೆ ವಚನ ಹೇಳಕ್ ಬಂದಂತ ಮಂಡಳಿಯವರು ರಾತ್ರಿ ಎಲ್ಲ ವಚನವನ್ನ ಮಾಡಿ ಬೆಳಿಗ್ಗೆ ಅವರ ಶವ ಸಂಸ್ಕಾರಕ್ಕೆ ಹೊರಟ್ರೆ ಊರಿಗೆ ಊರೇ ಅಲ್ಲ ಸುತ್ತಲಿನ ಹಳ್ಳಿಯವರು ಕೂಡ ಬಂದಿದ್ರು. ಈ ಹೇಗೆ ಸಿದ್ದೇಶ್ವರಪ್ಪ ಅವ್ರಿಗೆ ಅಷ್ಟು ಜನ ಬಂದಿದ್ರಲ್ಲ, ಇದು ಪರಮಾತ್ಮನಲ್ಲಿ ಒಂದಾಗಿದ್ದು ಅವ್ರು ಬೇರೆ ಅಲ್ಲ ತಾವು ಬೇರೆ ಅಲ್ಲ ಅಂತ ಯಾರು ನಿಸ್ವಾರ್ಥವಾಗಿ ನಿಷ್ಕಾಮ ಇದರಿಂದ ಸಮಾಜದ ಸೇವೆ ಮಾಡಿರ್ತಾರಲ್ಲ ಅದಕ್ಕೆ ಸಮಾಜನೇ ಗುರುತಿಸ್ತಾರೆ. ಹಾಗಾಗಿ ಇದು ದುಡ್ಡು ಕೊಟ್ಟು ಜನರನ್ನ ತರಿಸುವಂತದ್ದಲ್ಲ, ಇದು ಜನರ ಮನದಲ್ಲಿ ಆ ಗೌರವ ಬರುತ್ತೆ. ಆ ಗೌರವ ಯಾಕೆ ಬರುತ್ತೆ ಅಂದ್ರೆ ಈ ನಾಮಸ್ಮರಣೆ ಮಾಡುವವರಿಗೆ ಅಷ್ಟೊಂದು ಆ ದೈವಿ ಶಕ್ತಿ ಅವರಲ್ಲಿ ಬೆಳೆಯುತ್ತೆ ಅಂತ ಹೇಳಕ್ಕೆ ನಾನು ಇದನ್ನ ಉದಾಹರಣೆಯನ್ನ ಕೊಟ್ಟೆ. ಹಾಗಾಗಿ ಈಗ ಈ ನಾಮಸ್ಮರಣೆ ಅಂದ್ರೆ ಏನಲ್ಲ, ಜಗತ್ತು ಅಂದ್ರೆ ಈ ವಿಶ್ವ ಪ್ರಾರಂಭ ಆದಾಗ ಮೊದಲು ಬಂದಂತ ನಾದವೇ ಓಂ ಅಂತ. ಆ ಓಂಗೆ ಪಂಚಾಕ್ಷರಿ ಮಂತ್ರ ಅಂದ್ರೆ ನಮ ಶಿವಾಯ ಅನ್ನೋ ಮಂತ್ರವನ್ನ ಸೇರಿಸಿದಾಗ ಅದು ಷಡಕ್ಷರಿ ಮಂತ್ರ ಆಗುತ್ತೆ, ಅದು ಓಂ ನಮ ಶಿವಾಯ ಅಂತ. ಈ ಓಂ ನಮ ಶಿವಾಯ ಅಂತ ನಾನು ಕಿವಿಯಲ್ಲಿ ಹೇಳಿದ್ದೀನಿ, ಗುರುಗಳು ನಿಮ್ಮ ಕಿವಿಯಲ್ಲಿ ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ. ಆ ನಾಮವನ್ನ ಸದಾ ಮನದಲ್ಲಿ ಹೇಳ್ತಾ ಇರ್ಬೇಕು, ಜೋರಾಗಿ ಹೇಳೋದಲ್ಲ, ಡಬ್ಬಾಚಾರ ಮಾಡೋದಲ್ಲ, ತೋರ್ಪಡಿಕೆ ಮಾಡೋದಲ್ಲ, ಆದ್ರೆ ಸದಾ ಮನದಲ್ಲಿ ಉಸಿರಿಗೊಂದ್ಸಲ ಉಸಿರು ತಗೊಂಡಾಗ ಬಿಟ್ಟಾಗ ಓಂ ನಮ ಶಿವಾಯ ಅನ್ನೋದನ್ನ ನಾವು ರೂಢಿ ಮಾಡ್ಕೊಂಡ್ರೆ ತಾನಾಗೆ ಸಾಕ್ಷಾತ್ಕಾರ ಆಗತ್ತೆ. ನನಗೆ ಸಾಕ್ಷಾತ್ಕಾರ ಆಗಿದ್ದು ನನ್ನ 58ನೇ ವಯಸ್ಸಿನಲ್ಲಿ ಮಾನಸರೋವರ ಕೈಲಾಸ ಪರ್ವತ ಪರಿಕ್ರಮಕ್ಕೆ ಹೋದಾಗ, ಅಲ್ಲಿ ಮುಕ್ತಿನಾಥಕ್ಕೆ ಹೋದಾಗ, ಅಲ್ಲಿ
ಗಂಡಕಿ ನದಿ ನೀರು ಬರುತ್ತೆ, ಅದು ದಾಮೋದರ ಕುಂಡದಿಂದ ಬರುತ್ತೆ. ಆ ನೀರಿದ್ದು 108 ಇದರಿಂದ ಬರುತ್ತೆ. ಆವಾಗ ಆ ಸ್ನಾನ ಮಾಡ್ಕೊಂಡು ಚಳಿ ಇದು ತಡ್ಕೊಂಡು ಬಟ್ಟೆ ಎಲ್ಲ ಹಾಕೊಂಡು ಕೈಯಲ್ಲಿ ನಾನು ಸಾಲಿಗ್ರಾಮ ಹಿಡ್ಕೊಂಡು ನಾಮಸ್ಮರಣೆ ಮಾಡ್ಕೊಂಡು ಕಣ್ಣನ್ನ ಮುಚ್ಚಿದೆ. ಕಣ್ಣನ್ನ ಮುಚ್ಚಿದಾಗ ಕಣ್ಣು ಮುಂದೆ ಕೆಂಪು ತಿರುಗಕ್ ಶುರುವಾಯ್ತು, ನಾಗರಸ ತಿರುಗಿದಾಗೆ. ಅದು ಎಷ್ಟು ಅದ್ಭುತವಾಗಿತ್ತು ಅಂದ್ರೆ ನನಗೆ ಗೊತ್ತಾಗ್ತಾ ಇಲ್ಲ. ಅದು ಹಳದಿ ಆಯ್ತು. ಆವಾಗ ನಾನೇನ್ ಅನ್ಕೊಂಡೆ, ಬ್ರೈನ್ಗೆ ಆಕ್ಸಿಜನ್ ಸಪ್ಲೈ ಕಡಿಮೆ ಆಗಿದೆ, ಹೈಪಾಕ್ಸಿಮಿಯಾ ಆಗ್ಬಿಟ್ಟು ನನಗೆ ಹಲ್ಯೂಸಿನೇಷನ್ ಬರ್ತಾ ಇದೆ ಅನ್ಕೊಂಡು ನನ್ನ ನಾಡಿ ಪರೀಕ್ಷೆ ಮಾಡಿದೆ, ಮುಟ್ ನೋಡ್ಕೊಂಡೆ, ಎಲ್ಲಾ ಸರಿಯಿತ್ತು. ಆ ಕಡೆ ಈ ಕಡೆಗೆ ನೋಡಿದೆ, ಎಲ್ಲಾನು ಇದ್ದಾಗೆ ಇತ್ತು. ಆಮೇಲೆ ಅನ್ಕೊಂಡೆ, ಇಲ್ಲಿ ಮುಕ್ತಿನಾಥಕ್ಕೆ ಬಂದು ಕೈಲಾಸ ಪರ್ವತಕ್ಕೆ ಬಂದಾಗ ಪರಮಾತ್ಮನ ಧ್ಯಾನ ಮಾಡೋದ್ ಬಿಟ್ಟು ನಾನು ಯಾಕೆ ನನ್ನ ಬ್ರೈನು ನನ್ನ ಪಲ್ಸು ಕಡೆಗೆ ಗಮನ ಹೋಗ್ತಾ ಇದೆ ಅಂತ ಅದನ್ನ ಬಿಟ್ಟು ಮತ್ತೆ ಪ್ರಾರಂಭ ಮಾಡಿದೆ. ಆವಾಗ ಕೆಂಪು ತಿರುಗ್ತಾ ಇದ್ದಿದ್ದು ಹಳದಿ ಆಯ್ತು, ವಿಭೂತಿ ಕಲರ್ ಆಯ್ತು, ಹೆಚ್ಚು ಡಾರ್ಕ್ ಆಗಿ ಪೂರ್ತಿ ಕಪ್ಪಾಗಿ ಹೋಯ್ತು. ಆ ಕಪ್ಪಾಗಿದ್ರಲ್ಲಿ ಒಂದು ಬಿಂದು ಬಂತು. ಆ ಬಿಂದುನಿಂದ ಲಿಂಗ ಶಿವಲಿಂಗದಿಂದ ಉದ್ಭವವಾದಂತ ಮೂರ್ತಿ ಪರಂಜ್ಯೋತಿ ಪ್ರಭೆ ಬಂತು. ಅದು ಎಂಥ ಅದ್ಭುತವಾದಂತಹದ್ದಂದ್ರೆ ಮೈ ರೋಮಾಂಚನ ಆಗುವಂತ ಎಕ್ಸ್ಪೀರಿಯನ್ಸ್, ಒನ್ಸ್ ಇನ್ ಲೈಫ್ ಟೈಮ್ ಅನ್ನೋ ಹಾಗೆ. ನಮ್ಮ ಅವ್ವ, ನಮ್ಮ ಸೋದರತೆ ಸಿದ್ದಕ್ಕ, ನಮ್ಮಪ್ಪ ಮಾತಾಡ್ತಾ ಇರ್ಬೇಕಾದ್ರೆ ನನ್ ಹಿಂಗಾಯ್ತು, ನನ್ಗೆ ಈ ಕಲರ್ ಬಂತು, ಹಿಂಗ್ ಸುತ್ತು ಹಂಗ್ ಸುತ್ತು ಅಂತ ಮಾತಾಡ್ತಾ ಇದ್ರು. ಇವ್ರು ಏನ್ ವಿಚಿತ್ರ ಮಾತಾಡ್ತಾ ಇದಾರಂತ ನಾನು ಒಬ್ಬ ಡಾಕ್ಟರ್ ಆಗಿ ಅನ್ಕೊಳ್ತಾ ಇದ್ದೆ. ನನಗೆ ಆ ಅನುಭವ ಆದಾಗ ಮುಂದೆ ಧ್ಯಾನ ಕಂಟಿನ್ಯೂ ಮಾಡಿದಾಗ ಹಳದಿ ಬಣ್ಣ ಸ್ಪ್ರೆಡ್ ಆಗುತ್ತೆ, ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತೆ, ಇಲ್ಲಿ ಹಸಿರು ಅಥವಾ ನೀಲಿ ಬಣ್ಣ, ಪರ್ಪಲ್ ಬಣ್ಣ, ಆದ್ರೆ ಬಿಳೆ ಬಣ್ಣ ಅಂದ್ರೆ ಬೆಳಕು ಕಾಣುವುದು ಕೊನೆಯ ಹಂತದಲ್ಲಿ. ಹಾಗಾಗಿ ನಾವು ಧ್ಯಾನ ಮಾಡಕ್ ಶುರು ಆದಾಗ ಕೆಂಪುದಿಂದ ಪ್ರಾರಂಭ ಆಗಿ ಬೇರೆ ಬೇರೆ ಬಣ್ಣಗಳು ಬರುತ್ತೆ, ಹಂತ ಹಂತವಾಗಿ ಮೇಲೆ ಹೋಗಿ ನಾವು ಮುಂದೆ ಬಿಳೆ ಬಣ್ಣವನ್ನ ಕಾಣ್ತೀವಿ. ಆವಾಗ ನಾನು ನಮ್ಮಅಪ್ಪನಿಗೆ ಫೋನ್ ಮಾಡಿ ಕೇಳಿದೆ, ಅಲ್ಲಿದ್ದವ್ರಿಗೆಲ್ರಿಗೂ ಕೇಳಿದೆ, ನಿಮ್ಗೇನಾದ್ರು ಆಯ್ತಾ, ನಿಮ್ಗೇನಾದ್ರು ಆಯ್ತಾ ಅಂತ. ಅವ್ರು ಯಾರು ಏನು ಆಗಿರ್ಲಿಲ್ಲ, ಅವ್ರು ಬಟ್ಟೆ ಇಡೋದ್ರಲ್ಲಿ, ನೀರು ಇದ್ ಮಾಡೋದ್ರಲ್ಲಿ, ಬಟ್ಟೆ ಇದ್ ಮಾಡ್ಕೊಳ್ಳೋದ್ರಲ್ಲೇ ಟೈಮ್ ಹಾಕ್ತಾ ಇದ್ದಾರೆ, ಯಾರು ನಾಮಸ್ಮರಣೆ ಮಾಡ್ತಾ ಇಲ್ಲ. ನಾಮಸ್ಮರಣೆ ಮಾಡೋದು ರೂಢಿ ಆದಾಗ ಏನಾಗುತ್ತೆ ಅಂದ್ರೆ, ನೀವು ಹಾಸಿಗೆ ಮೇಲೆ ಮಲಗ್ತಾ ಇದ್ದಂಗೆ ನಾಮಸ್ಮರಣೆ ಮಾಡ್ತಾ ಇರ್ತೀರಿ, ನಿದ್ದೆ ಬಂದಿದ್ದೆ ಗೊತ್ತಾಗೋದಿಲ್ಲ. ಬೆಳಿಗ್ಗೆ ಹೇಳ್ತಾ ಇದ್ದಂಗೆ ನಾಮಸ್ಮರಣೆ ಮಾಡ್ತೀರಿ, ಚೈತನ್ಯ ತುಂಬಿಕೊಂಡ್ಬಿಡುತ್ತೆ, ನಿಮ್ಗೆ ಆಕಳಿಕೆ ಅನ್ನೋದೇ ಬರೋದಿಲ್ಲ. ನಾನು ನನ್ನ ಜೀವನದಲ್ಲಿ ಆಕಳಿಸಿದ್ದು ಬಹಳ ಬಹಳ ಕಡಿಮೆ, ತೂಕಡಿಸಿದ್ದು ಬಹಳ ಕಡಿಮೆ. ಯಾಕಂತಂದ್ರೆ ಯಾರು ನಾಮಸ್ಮರಣೆ ಮಾಡ್ತಾ ಇರ್ತಾರಲ್ಲ, ಅವರ ಮನಸ್ಸು ಎಷ್ಟು ಜಾಗೃತವಾಗಿರುತ್ತೆ ಅಂತಂದ್ರೆ, ಅವ್ರಿಗೆ ಎಲ್ಲರ ಮೇಲೆ ಗಮನ ಇರುತ್ತೆ, ಎಲ್ಲವನ್ನೂ ನೋಡ್ತಾ ಇರ್ತಾರೆ. ಆದ್ರೆ ಅವ್ರಿಗೆ ಇದು ಆಕಳಿಕೆ ಅನ್ನೋದು, ಬೋರ್ ಆಗೋದು, ಇಂಥದ್ದು ಯಾವುದು ಆಗೋದಿಲ್ಲ. ಬಹುಶಃ ನೀವು ಮೋದಿಯವ್ರನ್ನ ನೋಡಿರ್ಬೋದು, ಅವ್ರು ಯಾವತ್ತೂ ಯಾವ ಫಂಕ್ಷನ್ ಅಲ್ಲೂ ಆಕಳಿಸಿದ್ದು ತೂಕಡಿಸಿದ್ದು ನಾನಂತೂ ನೋಡಿಲ್ಲ. ನಾನು ಕೂಡ ಅದಕ್ಕೆ ಒಂದು ಉದಾಹರಣೆ. ಹಾಗಾಗಿ ಒಂದು ನಿಯಮಿತವಾದಂತಹ ಜೀವನವನ್ನ ನಡೆಸ್ಬೇಕು, ಸಾತ್ವಿಕವಾದಂತಹ ಸಸ್ಯಾಹಾರವನ್ನ ಸಮಯಕ್ಕೆ ಸರಿಯಾಗಿ ಸಮತೋಲ ಆಹಾರವನ್ನ ತಗೊಳ್ಬೇಕು, ಹಣ್ಣು ಹಂಪಲವನ್ನ ಜಾಸ್ತಿ, ಹಾಲನ್ನ ತಗೊಳ್ಬೇಕು. ಅದ್ರ ಜೊತೆಗೆ ನಮ್ಮ ಅಜ್ಜ ಶುಕ್ಕ ಮೇವ್ ಅಂತ ಕೊಡ್ತಾ ಇದ್ದ, ಡ್ರೈ ಫ್ರೂಟ್ಸ್ ಕಲಸಕ್ಕರನ್ನ ಕೊಬ್ಬರಿ ಜೊತೆಗೆ ಸೇರಿಸಿ ತಗೊಳ್ಳೋದು, ಇಷ್ಟು ಮುಷ್ಟಿಗೆ ಅಷ್ಟು ತಗೊಳ್ಬೇಕು. ಇದನ್ನ ತಗೊಂಡು ಆಹಾರವನ್ನ ಕಡಿಮೆ ಮಾಡಿಕೊಂಡು ನಮ್ಮ ಕೆಲಸವನ್ನ ಕ್ರಿಯಾಶೀಲರಾಗಿ ಸಮಾಜಕ್ಕಾಗಿ ದೇಶಕ್ಕಾಗಿ ಇದು ನಮ್ಮ ಭಗವಂತನ ಪೂಜೆ ಅಂತ ಮಾಡ್ಕೊಳ್ಬೇಕು. ಹೀಗೆ ಸಾಧು ವಾಸವಾಣಿ ಅವ್ರು ಬಂದಾಗ ನನ್ನ ಮುಂದ್ಗಡೆ ಹೋಗಿ ಕೂಡಿಸ್ತಾ ಇದ್ರು. ಯಾಕಂದ್ರೆ ಆ ಟ್ರಸ್ಟ್ನವರು ಸಿಂಧಿಗಳು ಬಂದು ನನ್ನ ಮಕ್ಕಳಿಗೆ ದಾನ ಮಾಡ್ತಾ ಇದ್ರು. ಅವರು ಟ್ರೀಟಿಂಗ್ ದ ಹಾರ್ಟ್ಸ್ ಆಫ್ ದ ಚಿಲ್ಡ್ರನ್ ಈಸ್ ದ ಗ್ರೇಟೆಸ್ಟ್ ವರ್ಷಿಪ್ ಅಂತ ಬರೆದ್ರು. ಆದ್ರೆ ನನಗನ್ಸೋ ಮಟ್ಟಿಗೆ ಯಾವುದೇ ಕೆಲಸ ಯಾವುದೇ ಇರ್ಲಿ, ಅದನ್ನ ನಾವು ಸಮಾಜಕ್ಕಾಗಿ ಅಂತ ಮಾಡಿದಾಗ ಅದು ಉತ್ಕೃಷ್ಟವಾದ ಕೆಲಸನೇ ಆಗತ್ತೆ, ಅದು ಕಾಯಕ ಆಗತ್ತೆ ಅಂತ ಹೇಳ್ತಾ ಇವತ್ತು ಓಂ ನಮ ಶಿವಾಯ ಅನ್ನೋದನ್ನ ಸದಾ ಹೇಳೋದನ್ನ ಕಲ್ತ್ರೆ ಹೇಗೆ ನನಗೆ ಸಾಕ್ಷಾತ್ಕಾರ ಆಯ್ತೋ ಹಾಗೆ ಇವತ್ತು ಬಂದಂತ ತಮ್ಮೆಲ್ಲರ ಆತ್ಮ ಬಲ ಹೆಚ್ಚಾಗಿ, ನೀವು ಆತ್ಮ ಸಾಕ್ಷಿಯಾಗಿ ಕೆಲಸ ಮಾಡೋದು ಹಾಗೆ ಹೆಚ್ಚಾಗಿ, ನೀವು
ನಿಮಗಾಗಿ ಏನು ಮಾಡದೆ ಸಮಾಜಕ್ಕಾಗಿ ಬದುಕುವಂತವರ ಹಾಗೆ ಯಾವ ಚಿಂತೆಯನ್ನು ತಲೆಯಲ್ಲಿ ತುಂಬಿಕೊಳ್ಳದೆ ಸದಾ ನಿಶ್ಚಿಂತೆಯಾಗಿ ಬದುಕುವುದನ್ನ ಕಲಿತರೆ ಇದು ತಾನಾಗೆ ಆಟೋಮೆಟಿಕ್ಲಿ ನಾಮಸ್ಮರಣೆಯಿಂದ ಬರುತ್ತೆ. ಆ ಜನ ತಾವಾಗೇನೆ ನಿಮಗೆ ಗೌರವ ಕೊಡ್ತಾರೆ. ಅವರು ಗೌರವ ಕೊಟ್ಟರು ನಾನು ದೊಡ್ಡವನಾದೆ ನಾನು ರಿಗ್ರೆಟ್ ಅನ್ನೋ ಭಾವನೆ ನಿಮಗೆ ಬರದಿಲ್ಲ. ಯಾವಾಗ್ಲೂ ನೀವು ಹಾಗೆ ಒಂದು ದೈವೇ ಧರ್ಮದ ಮೂಲ ಅನ್ನೋಗೆ ಪ್ರತಿಯೊಬ್ಬರೊಂದು ಪ್ರೀತಿಯಿಂದ ಕಾಣುವಂತ ಮನಸ್ಸು ನಿಮ್ಗೆ ಬರುತ್ತೆ. ಹಾಗಾಗಿ ಇದು ಪ್ರತಿಯೊಬ್ಬರನ್ನು ಮನುಷ್ಯರಾಗಿ ಹುಟ್ಟಿದವರು ಎಲ್ಲರೂ ಕೂಡ ನಾಮವನ್ನ ತಗೊಂಡು ನಾಮಧಾರಿಗಳಾಗಿ ನಾಮ ಸ್ಮರಣೆಯನ್ನ ಮಾಡಿದ್ದಾದ್ರೆ ಜಗತ್ತಿನಲ್ಲಿ ಯಾವ ಕ್ಲೇಶಗಳು ಯಾವ ಜಗಳಗಳು ಯಾವ ಜಂಜಾಟಗಳು ಯಾವ ಅತ್ತೆ ಸೊಸೆ ಜಗಳ ಗಂಡ ಹೆಂಡತಿ ಜಗಳ ಯಾವುದೂ ಇರೋದಿಲ್ಲ. ಶಾಂತ ಸ್ವರೂಪರಾಗಿರ್ತೀವಿ. ಯಾವ್ದೇ ಬರ್ಲಿ ಯಾವ್ದೇ ಹೋಗ್ಲಿ ಯಾವ್ದೇ ಕಳ್ಕೊಂಡ್ರಿ ಏನೇ ಆದ್ರೂ ಕೂಡ ಸ್ಥಿತಪ್ರಜ್ಞರಾಗಿರೋದನ್ನ ಇದು ನಾಮಸ್ಮರಣೆ ಮಾಡೋರಿಗೆ ತಾನಾಗೆ ಬಂದ್ಬಿಡುತ್ತೆ ಅಂತ ಹೇಳ್ತಾ ತಮಗೆಲ್ಲರಿಗೂ ಒಳ್ಳೆಯದಾಗ್ಲಿ. ಇವತ್ತು ನಾನು ನಿಮ್ಗೆ ನಾಮಸ್ಮರಣೆ ಕೊಟ್ಟಿಲ್ಲ, ಸ್ವತಃ ಇವತ್ತು ಸಪ್ತಾಹ ನಡೆದಿರೋದ್ರಿಂದ ಗುರುಗಳೇ ನಿಮಗೆ ಆಶೀರ್ವಾದ ಮಾಡಿ ನಿಮಗೆ ನಾಮವನ್ನ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ಇವತ್ತಿಂದ ಈ ಕ್ಷಣದಿಂದ ನಾಮಸ್ಮರಣೆಯನ್ನ ಪ್ರಾರಂಭ ಮಾಡಿ ತಮ್ಮೆಲ್ಲರಿಗೂ ಆ ಭಗವಂತ ಆರೋಗ್ಯ ಆಯುಷ್ಯ ಸಂಪತ್ತು ಸಮೃದ್ಧಿ ನೆಮ್ಮದಿ ಯಶಸ್ಸು ವರ್ಚಸ್ಸು ಓಜಸ್ಸಿನ ಜೊತೆಗೆ ಸದ್ಭಕ್ತಿಯಿಂದ ಸದ್ಭಾವನೆಯಿಂದ ಸನ್ಮಾರ್ಗದಲ್ಲಿ ನಡೆಯುವಂತ ನಾಮಧಾರಿಗಳು ನೀವಾಗ್ಲಿ ಅಂತ ಹಾರೈಸ್ತೇನೆ. ಯಾರಿಗಾದ್ರೂ ಏನಾದ್ರೂ ಪ್ರಶ್ನೆ ಇದ್ರೆ ನಾನು ಖಂಡಿತವಾಗಿ ನನಗೆ ತಿಳಿದಷ್ಟು ಉತ್ತರವನ್ನ ಕೊಡ್ತೀನಿ. ಇನ್ನು ಉಳಿದಿದ್ದನ್ನ ಮಹೇಶ್ ಅಣ್ಣವರು ಮತ್ತೆ ನಗಮಾರಿ ಅಣ್ಣ ಅಪ್ಪ ಅವರು ನಿಮ್ಗೆ ತಿಳಿಸ್ಕೊಡ್ತಾರೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಕೋಟಿ ಕೋಟಿ ಧನ್ಯವಾದಗಳಮ್ಮ, ಬಹಳ ಅದ್ಭುತ ಎಲ್ಲಾನು ಹೇಳಿದ್ರಿ. ಧನ್ಯ ಧನ್ಯ ಧರ್ಮಾನಂದ. ನಾವ್ ರೇಣು ಸಿದ್ಧ ಮಹಾರಾಜರಿಗೂ ಈಗಿದ್ದವ್ರ ಪೀಠಾಧಿಪತಿಗೂ ಹೋಗಿ ಪರ್ಮಿಷನ್ ತಗೊಂಬಂದಿವ್ರಿ. ನಮ್ ನಗೆಮಾರಿ ತಂದೆ ಅಂದ್ರು ಅವ್ರ ಕಿವಿ ಮ್ಯಾಗ ಇಡ್ರಿ ಅಂದ್ರು. ಅವ್ರ ಹೇಳಿದ್ರು ಸಾಧಕರು ಯಾರು ಬೇಕಾದವ್ರು ಕೊಡ್ಬಹುದು ಅಂದ್ರು. ಬಹಳ ಸಂತೋಷ ಆಗಿ ದತ್ತ ಜಯಂತಿಗೆ ಹೋಗಿದ್ದೆ, ಹೋಗಿ ಪರ್ಮಿಷನ್ ತಗೊಂಬಂದಿದ್ವಿ. ಮನೆ ಸಪ್ತಾಹಕ್ಕೂ ರವಿವಾರ ಹೋಗಿ ಬಂದೆ ನಾನು. ಅಲ್ಲಿ ಗಿರಿಮಲೇಶ್ವರ ಮಹಾರಾಜರು ಅಲ್ಲೆಲ್ಲಾನು ಇದನ್ನ ತಗೊಂಬಂದು ಇವತ್ತು ಕರೆಕ್ಟ್ ಟೈಮು ಬೆಳಿಗ್ಗೆನು ಇವರು ವಾಸುದೇವ ಅಣ್ಣ ಅವ್ರು ಬಹಳ ಚಂದ ಹೇಳಿದ್ರು. ಬಾಬು ಸಾಹೇಬ್ರ ಬಗ್ಗೆ ಹೇಳಂದ್ರು ಸಿಕ್ಕಿದೆ ಚಾನ್ಸ್ ಅಂತ ನಾನು ಬೆಳಿಗ್ಗೆ ಎಲ್ಲ ವಿವರಣೆ ಹೇಳಿದೆ. ಇವತ್ತು ಟೈಮ್ ಎಷ್ಟು ಚೆನ್ನಾಗಿದೆ ನೋಡಿ, ಬಹಳ ಅದ್ಭುತ ಪರಮಾನಂದ ಇದಾಯ್ತು. ಈಗ ಯಾರಾದ್ರೂ ನೀವು ಹ್ಯಾಂಡ್ ರೇಸ್ ಮಾಡಿ ಪ್ರಶ್ನೆ ಕೇಳೋರದಕ್ಕೆ. ಪ್ರತಿಯೊಬ್ರು ಇವತ್ತು ನಾಮ ತಗೊಂಡವ್ರು ಪ್ರತಿಯೊಬ್ರು ತಮ್ದು ವಿಡಿಯೋ ಆನ್ ಮಾಡ್ಕೊಂಡು ಅವರು ನಮಗೆ ಅವ್ರ ಪರಿಚಯ ಹೇಳ್ಕೊಟ್ಟು ಅವ್ರು ಏನು ಮನಸ್ಸಲ್ಲಿ ಏನಿದೆ ಅಂತ ಕೇಳಿದ್ರೆ ಒಳ್ಳೇದು. ಎಷ್ಟು ಒಂದ್ 10 ಜನ ಇದಾರಲ್ಲ? ಹೌದೌದು 10 ಜನ ಇದಾರೆ, ಹೇಳ್ತೇನೆ. ಈಗ ಮಾತಾಡಿದ್ರೆ ಒಳ್ಳೇದು. ಈಗ ನೀಲಪ್ಪಣ್ಣವ್ರು, ನೀಲಪ್ಪಣ್ಣವ್ರು ಹೇಳಿ. ಕಾರ್ಪೊರೇಟ್ ಗುರು ಅಲ್ವಾ? ಕಾರ್ಪೊರೇಟ್ ಗುರುಗಳು. ಓ, ಇವತ್ತೇ ನೋಡ್ತಾ ಇದ್ದೀನಿ. ಥ್ಯಾಂಕ್ ಯು ಅಮ್ಮ. ಎಲ್ಲರಿಗೂ ಪ್ರಣಾಮಗಳು ಅಮ್ಮ. ನಾನ್ ಬೆಳೆದಿದ್ದು ದೇವ್ರೇ ದೊಡ್ಡವನಂತ ಅನ್ಕೊಂಡು ಗುಡಿಗಳಿಗೆ ಹೋಗಿ ಬೆಳೆದಿದ್ದು. ಆದ್ರೆ ಈ ಸತ್ಸಂಗದ ಈ ಸಂಘ, ಆಮೇಲೆ ಹಿರಿಯರ ಅಪ್ಪುಗಳವರ ಒಂದಿದು ಶಿವಪಥದ ಮೊದಲು ಗುರುಪಥ. ಹಾಗಾಗಿ ನಮ್ ಪುಣ್ಯ ನೀವು ನಮಗೆ ಇವತ್ತು ಇದೊಂದು ಮೇ ಬಿ ಎನ್ ಇಂಡಿಕೇಟಿವ್, ಬಟ್ ಅದು ನಾವು ನಿಜವಾಗ್ಲೂ ಒಳಗಡೆ ತಗೊಂಡ್ರೆ ಅದರದ್ದು ಬಹಳ ಪ್ರಭಾವ ನಮ್ಮ ಮೇಲೆ ಬೀರ್ತದೆ. ಒಂದು ವಿಚಾರ ಅಮ್ಮ, ಸೈನ್ಸ್ ಗ್ರ್ಯಾಜುಯೇಟ್ ಆಗಿ ವಿಜ್ಞಾನ ತತ್ವಜ್ಞಾನ ಸ್ವಲ್ಪ ಸ್ವಲ್ಪ ಗೊತ್ತಿತ್ತು. ಆದ್ರೆ ನಿಮ್ಮಂಥ ಗುರುಗಳಿಂದ, ಅಪ್ಪಾಜಿ ಅಂತ ಗುರುಗಳಿಂದ ಈ ಆತ್ಮಜ್ಞಾನನೂ ಗೊತ್ತಾಗಿದೆ. ಹಾಗಾಗಿ ಇವಾಗ ಹೇಗಾಗ್ತಾ ಇದೆ ಅಂದ್ರೆ ಈ ಆತ್ಮ ಸಾಕ್ಷಾತ್ಕಾರ ಏನ್ ಬಹಳ ದೂರ ಇಲ್ಲ ಅನ್ನೋ ಒಂದು ಭಾವನೆ ಒಳಗಡೆಯಿಂದ ಬರ್ತಾ ಇದೆ ಅಮ್ಮ. ಸೊ ಹಾಗಾಗಿ ಇದಕ್ಕೆಲ್ಲ ಮೇನ್ ರೀಸನ್ ಅಂದ್ರೆ ನಮ್ಮ ಡಾಕ್ಟರ್ ಅಣ್ಣ ಅವ್ರು. ಅದ್ ಹೇಗಂದ್ರೆ ಅವ್ರ ದಾರಿಯಲ್ಲೇ ನಾವು ಹೋಗ್ತಾ ಇದ್ದೇವೆ. ಸೊ ಹಂಗಾಗಿ ಮೊದಲೆಲ್ಲ ಜಸ್ಟ್ ಇಂಟ್ರೊಡಕ್ಷನ್ ಅಮ್ಮ, ನಂದು ಏನಿಲ್ಲ. ಐ ಆಮ್ ಗ್ರಾಜುಯೇಟ್ ಇನ್ ಇಂಜಿನಿಯರಿಂಗು.
ಒಂದು 15 ವರ್ಷ ನಾನು ಬೇರೆ ಕಡೆ ಕೆಲಸ ಮಾಡಿ ಐ ಹ್ಯಾವ್ ಸ್ಟಾರ್ಟೆಡ್ ಮೈ ಓನ್ ಕಂಪ್ನಿ ಅಮ್ಮ. ಒಂದು 3 ಇಯರ್ಸ್ ಹಿಂದ್ಗಡೆ ನಂದು ಸ್ವಂತ ಊರು ಶಿರಾಡೂಣ್ ಅಂತ, ಇಂಡಿ ತಾಲೂಕ್ ವಿಜಾಪುರ ಜಿಲ್ಲೆ. ನನ್ನ ಕ್ಲಾಸ್ 10 ವರೆಗೂ ನಮ್ಮ ಊರಲ್ಲೇ ಆಗುತ್ತೆ, ಆಮೇಲೆ ಪಿ ಯು ಸಿ ವಿಜಾಪುರ ಆಗುತ್ತೆ, ಇಂಜಿನಿಯರಿಂಗು ತುಮಕೂರಲ್ಲಿ ಆಗುತ್ತಮ್ಮ ಸಿದ್ಧಗಂಗಾದಲ್ಲಿ, ಆಮೇಲೆ ಬೆಂಗಳೂರಲ್ಲೇ ಇಲ್ಲೇ ಸೆಟ್ಲ್ ಆಗಿದ್ದೀನಿ. ನಾನು ಪ್ರತಿ ವರ್ಷ ಹೋಗ್ತೀನಿ, ಹೊಸ ಬ್ಯಾಚ್ ಬಂದಾಗ ಅವ್ರಿಗೆ ಓರಿಯೆಂಟೇಶನ್ ಕೊಡಕ್ಕೆ ನನ್ನ ಕರೀತಾರೆ. ಕಳೆದ 15 ವರ್ಷದಿಂದ ಹೋಗ್ತಾ ಇದ್ದೀನಿ. ನೀವ್ ಯಾವ ಬ್ಯಾಚ್ ಅಲ್ಲಿ ಇದ್ರೆ ನನಗೆ ಗೊತ್ತಿಲ್ಲ. 2003 ನಂದು ಪಾಸ್ ಔಟ್ ಅಮ್ಮ ಇಂಜಿನಿಯರಿಂಗು. ನೀವು ಒಂದ್ಸಲ ನಮ್ಮ ನಂಗೆ ಬರ್ತಾ ಇರ್ಲಿಲ್ಲ, ಹಾ ಒಂದ್ಸಲ ನೀವು ಸತ್ಸಂಗದಲ್ಲಿ ಹೇಳಿದ್ರಿ ಚನ್ನಬಸಪ್ಪ ಏನೋ ಗುರುಗಳು ಕರೀತಾರೆ, ಬಂದು ಕೂತ್ಕೊಳ್ತಾರೆ, ನನ್ನ ಮಾತು ಕೇಳ್ತಾರೆ. ಸತ್ಯಪ್ಪ, ಬಹಳ ಡಿಸಿಪ್ಲಿನ್ಡ್ ಅವ್ರದ್ದು ಲೈಫ್ ಅಲ್ಲಿ. ಬಹಳ ನಮ್ಗೆ ಬಹಳ ನಮ್ ಜೀವನದಲ್ಲಿ ಹೇಗೆ ಇರ್ಬೇಕು ಅನ್ನೋದು ಬಹಳ ಕಲ್ತಿದೇವಮ್ಮ ಆ ಒಂದು ಎಜುಕೇಶನ್ ಟ್ರಸ್ಟ್ ಇಂದ. ಸೊ ಹಾಗಾಗಿ ಇದು ಬೇಕಾಗಿತ್ತು. ಇಷ್ಟು ದಿವಸ ಒಂಥರ ಇನ್ಫಾರ್ಮಲ್ ಆಗಿತ್ತು, ಇವತ್ತಿಂದ ಈ ಮೂಮೆಂಟ್ ಇಂದ ಇದು ಫಾರ್ಮಲ್ ಒಂದು ತಲೆಯಲ್ಲಿ ಇರುತ್ತೆ ಯಾವಾಗಲೂ. ಇಂತ ಗುರುಗಳಿಂದ ನಮ್ಗೆ ಒಂದು ಆಶೀರ್ವಚನ ಸಿಕ್ಕಿದೆ, ಒಂದು ಅದೇ ಒಂದು ಸನ್ಮಾರ್ಗದಲ್ಲಿ ನಾವು ನಡಿಬೇಕು ಅನ್ನೋದು ಒಂದು ಮೈಂಡ್ ಅಲ್ಲಿ ರೆಸೊಲ್ಯೂಷನ್ ಆಗಿದೆ ಅಮ್ಮ. ತುಂಬಾ ತುಂಬಾ ಧನ್ಯವಾದಗಳು. ತಮ್ಮ ಅನುಭವ ಇಟ್ಸೆಲ್ಫ್ ಇಸ್ ಎ ಒಂದು ಓಷನ್ ನಮ್ಗೆ. ಅಪ್ಪುಗಳ ಅವ್ರು ಒಂದೊಂದು ಮಾತು ನೆನಪು ಬರ್ತಾವ, ಅದ್ ಹೇಗಂದ್ರೆ ಎ ಗ್ಲಾಸ್ ಆಫ್ ವಾಟರ್ ಗೆಟ್ಸ್ ಇನ್ ಟು ಓಷನ್ ಅಂಡ್ ಬಿಕಮ್ಸ್ ಓಷನ್ ಅಂತೆ. ಸೊ ನಾವೆಲ್ಲ ಡ್ರಾಪ್ ಡ್ರಾಪ್ ವಾಟರ್ಗಳು, ಬಟ್ ಅದರಲ್ಲಿ ನಿಮ್ಮಂತವ್ರದ್ದು ನಾವು ನೋಡಿದ್ರೆ ನಾವು ಅದೇ ದಾರಿಯಲ್ಲಿ ಹೋಗ್ಬೇಕು ಅನ್ನೋದು ಒಂದು ಇಚ್ಛೆ ಮನಸ್ಸಾಗಿದೆ ಅಮ್ಮ. ನಮಸ್ಕಾರ, ಥ್ಯಾಂಕ್ ಯು. ಶರಣಾರ್ಥಿ, ಥ್ಯಾಂಕ್ ಯು. ಕಾವ್ಯ ಅಂಗಡಿ ಅಮ್ಮ ಅವರು, ಸಂಜನಾ ಕಾವ್ಯ ಅಂಗಡಿ. ಶರಣ ಶರಣಾರ್ಥಿ ಅಮ್ಮ. ಶರಣಪ್ಪ, ನನ್ನ ಹೆಸರು ಸಂಜನಾ ಅಂತ ಅಮ್ಮ. ಸೆಕೆಂಡ್ ಪಿ ಯು ಸಿ ಸೈನ್ಸ್ ಮಾಡ್ತಿದ್ದೀನಮ್ಮ. ನೀವ್ ಹೇಳಿದ ರೀತಿಯಲ್ಲೇ ನಾಮಸ್ಮರಣೆ ಮಾಡ್ಕೊಂತ ಚೆನ್ನಾಗಿ ಒಳ್ಳೆ ದಾರಿಯಲ್ಲಿ ಎಲ್ಲರಿಗೂ ಸೇವೆ ಮಾಡ್ಕೊಂತ ಇರ್ಬೇಕಂತ. ಖಂಡಿತ ಒಳ್ಳೇದಾಗತ್ತೆ. ಯಾಕಂತಂದ್ರೆ ಶಿವ ಭಯಹರ ಭವಹರ, ನಿಮ್ಮ ಮನಸ್ಸಿನ ಭಯನೂ ಕೊಟ್ಟಾಗತ್ತೆ, ಪರೀಕ್ಷೆಯದು ಚಿಂತೆನೂ ಇರೋದಿಲ್ಲ. ಪ್ರತಿನಿತ್ಯ ಓದೋದನ್ನ ರೂಢಿ ಮಾಡ್ಕೊಂಡು ನೀವು ನಾಮಸ್ಮರಣೆ ಮಾಡ್ಕೊಂಡು ಓದಿನ ಕಡೆ ಗಮನ ಇದ್ದಾಗ ಆಚೆ ಈಚೆಗೆ ಪಿಕ್ಚರ್ ನೋಡೋದು ಇಂಥದ್ ಯಾವ್ದು ನಿಮ್ ತಲೆಗೆ ಬರೋದಿಲ್ಲ. ಹಾಗಾಗಿ ನೀವು ಓದೋದ್ರಲ್ಲಿ ಬಹಳ ಉತ್ತಂಗಕ್ಕೆ ಹೋಗ್ತೀವಿ. ಬೆಳಿಗ್ಗೆ ಎದ್ದು ನಾಮಸ್ಮರಣೆ ಮಾಡಿಕೊಂಡು ನೀವು ಪ್ರಾರ್ಥನೆ ಮಾಡಿದ್ರೆ ಒಂದು 5 ನಿಮಿಷ ನೀವು ಓಂ ನಮ ಶಿವಾಯ ಅಂತ ಧ್ಯಾನ ಮಾಡಿಕೊಂಡು ನೀವು ಓದೋದನ್ನ ಪ್ರಾರಂಭ ಮಾಡಿದ್ರೆ ನೀವೇ ನಿಮ್ಮಲ್ಲಿ ಸಂಜನ ಎಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಶುಭವಾಗಿ ತಾಯಿ. ಧನ್ಯವಾದಗಳು ಸಂಜನ. ಈಗ ನಮ್ಮ ಪೃಥ್ವಿ ಪಾಟೀಲ್, ಸುಜಾತ ಪಾಟೀಲ್ ಅಮ್ಮ. ಸುಜಾತ ಪಾಟೀಲ್ ಅಮ್ಮ, ಪೃಥ್ವಿ ಶರಣಾರ್ಥಿಗಳ್ರಿ. ನನ್ನ ಹೆಸರು ಪೃಥ್ವಿ ಪಾಟೀಲ್ ರೀ. ನಾನು ಈಗ ಸೆಕೆಂಡ್ ಇಯರ್ ಪಿ ಯು ಸಿ ಸೈನ್ಸ್ ಅಲ್ಲಿ ಓದ್ತಾ ಇದ್ದೀನಿ. ಇನ್ನ 8 ವರ್ಷದಿಂದ ನಾನು ಲಿಂಗ ಪೂಜೆ ಮಾಡ್ಕೋತಾ ಇದ್ದೀನಿ. ಆಮೇಲೆ ಇನ್ ಒಂದ್ ತಿಂಗಳಲ್ಲಿ ನಮ್ ಬೋರ್ಡ್ ಎಕ್ಸಾಮ್ ಬರ್ತಾ ಇದ್ದು, ಅದಕ್ಕೆ ನಮ್ ಪ್ರಾಕ್ಟೀಸ್ ಹೇಗ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಈಗ ನೀವು ಪರೀಕ್ಷೆ ಇರೋದ್ರಿಂದ ಇಡೀ ವರ್ಷ ಎಲ್ಲ ಓದಿರ್ತೀರಿ. ಈಗ ಲಿಂಗ್ ಪೂಜೆ ಮಾಡುವಾಗ ಅಲ್ಲಿ ದೇವ್ರ ಮನೇಲಿ ಮಾತ್ರ ಮಾಡಕ್ ಆಗತ್ತೆ, ಆದ್ರೆ ಎಕ್ಸಾಮಿನೇಷನ್ ಹಾಲ್ ನಲ್ಲಿ ಕೂತ್ಕೊಂಡಾಗ ಲಿಂಗ ತೆಗೆದು ಪೂಜೆ ಮಾಡಕ್ ಆಗದಿಲ್ವಲ್ಲ. ಆವಾಗ ಹಾಲ್ ಎಂಟರ್ ಆಗ್ತಾ ಇರುವಾಗ್ಲೇ ನೀವು ಓಂ ನಮ ಶಿವಾಯ್ ಓಂ ನಮ ಶಿವಾಯ್ ಅನ್ಕೊಂಡು ಹೋದ್ರೆ ನಿಮ್ಗೆ ಭಯನೂ ಇರೋದಿಲ್ಲ, ಏನಾಗತ್ತೆ ಏನ್ ಅನ್ನೋದು ಚಿಂತೆನೂ ಇರೋದಿಲ್ಲ. ಯಾಕಂತಂದ್ರೆ ವರ್ಷ ಎಲ್ಲ ಓದಿರ್ತೀರಲ್ಲ. ಸೊ ಹಾಗಾಗಿ ಇನ್ನು ಒಂದು ತಿಂಗಳವರೆಗೂ ಬೆಳಿಗ್ಗೆ ಬೇಗನೆ ಎದ್ದು ಓದೋದನ್ನ ಪ್ರಾರಂಭ ಮಾಡಿ ದಿನಕ್ಕೆ 3-6 ಗಂಟೆ ಓದೋದನ್ನ ರೂಢಿ ಮಾಡ್ಕೊಂಡ್ಬಿಟ್ರೆ ನೀವು ಟಾಪಿಂಗ್ ದ ಯೂನಿವರ್ಸಿಟಿ ಆಗ್ತೀವಿ. ಯಾಕಂದ್ರೆ ನಾನು ಹಾಗೆ ಮೊದ್ಲಿಂದಲೇ ಚಿಕ್ಕ ಹುಡುಗಿ ಇದ್ದಾಗ್ಲಿಂದ ಮಾಡ್ಕೊಂಡು ಬಂದಿದ್ರಿಂದ ಅದು ಯಾವುದೇ ಒಂದು ಪೋರ್ಷನ್ ಮುಗಿಲಿಲ್ಲ ಉಳಿತು ಅನ್ನೋ ಚಿಂತೆನೆ ಇರೋದಿಲ್ಲ. ನೀವು ಅದನ್ನ ಪ್ರಾಕ್ಟೀಸ್ ಮಾಡಿ ಒಳ್ಳೇದಾಗತ್ತವ. ಧನ್ಯವಾದಗಳು ಪೃಥ್ವಿ ಪಾಟೀಲ್, ಧನ್ಯವಾದಗಳು. ಈಗ ನಮ್ಮ ನಿವೇದಿತಾ ಗೊಂದಳಿ. ಡಾಕ್ಟರ್ ಸಾಹೇಬ್ರೆ ಒಂದ್ ನಿಮಿಷ ರೀ. ವಿಜಯಲಕ್ಷ್ಮಿ ಅಮ್ಮ ರೀ, ಶರಣು ಶರಣಾರ್ಥಿಗಳು. ಧನ್ಯವಾದಗಳ್ರಿ ಅಮ್ಮ,
ಬಹಳಷ್ಟು ಸುಂದರವಾಗಿ ತಮ್ಮ ಅನುಭವವನ್ನ ಮತ್ತ ಎಲ್ಲರಿಗೂ ಮಂತ್ರ ದೀಕ್ಷೆಯನ್ನ ಬಹಳ ಚಂದ ಕೊಟ್ರಿ. ಅದನ್ನ ಅನುಭವದ ಮೂಲಕನೇ ನೀವು ನೀಡಿದ್ರಿ ಅಮ್ಮ, ನಿಮ್ಗೆ ಕೋಟಿ ಕೋಟಿ ಶರಣು ಶರಣಾರ್ಥಿಗಳು. ನಮ್ಮ ಪೃಥ್ವಿ ನನ್ ಮಗಳ್ರಿ, ನೋಡ್ಲಾಕ್ ನಿಮ್ಮಂಗೆ ಅದಾಳ್ರಿ ಅಮ್ಮ ಸೇಮ್. ಆದ್ರೆ ನಿಮ್ಮಂಗ ಬುದ್ಧಿಶಕ್ತಿ ನಿಮ್ಮಂಗ ಅವ್ರಿಗೆ ಬರ್ಲಿ ಅಂತ ಹೇಳಿ ಆಶೀರ್ವಾದ ಮಾಡ್ರಿ. ಬಿಟ್ಟೆ ಬಿಡಿ, ಅದು ಆಗತ್ತೆ ಅನ್ಕೊಂಡು ನಾಮಸ್ಮರಣೆ ಮಾಡ್ಕೊಂಡು ಹೋಗ್ಲಿ, ಅವ್ರಿಗೆ ತಾನಾಗೇನೆ ಕಾನ್ಸಂಟ್ರೇಷನ್ ಬರ್ತವ. ಒಳ್ಳೇದಾಗಿ ಸತ್ಯ ಅಮ್ಮ, ಆಗುತ್ತೆ ಅನ್ಕೋಬೇಕು, ಆಗಲಿ ಅಂತಲ್ಲ ಆಗುತ್ತೆ, ಕರೆಕ್ಟ್. ಈಗ ನಿವೇದಿತಾ ಗೊಂದಳಿ, ನಿವೇದಿತಾ. ನಿವೇದಿತಾ ಹೇಳಪ್ಪ. ಶರಣು ಶರಣಾರ್ಥಿ ಅಮ್ಮ, ಎಲ್ಲರಿಗೂ ಶರಣು ಶರಣಾರ್ಥಿ ಅಮ್ಮ. ನಾನು ಬೆಳಗಾವಿಲಿ ಸೆಕೆಂಡ್ ಇಯರ್ MBBS ಮಾಡ್ತಾ ಇದ್ದೇನೆ ಅಮ್ಮ, ಬೀಮ್ಸ್ ಅಲ್ಲಿ. ನನ್ನೂರು, ನನ್ನ ತವರೂರು ಅಮ್ಮ. ನೀವ್ ಎಲ್ಲ ಬಹಳ ಚಂದಾಗಿ ಹೇಳಿದ್ರಿ ಮ್ಯಾಮ್. ಅಮ್ಮ ಮೊದ್ಲಿಂದ ಸಣ್ಣಾಗಿದ್ದ ಮನೆಯವ್ರಾಗ್ಲಿ, ಮಮ್ಮಿ ಪಪ್ಪ, ಮಹೇಶ್ ಮಾಮ ಅದು ಎಲ್ಲರೂ, ಮತ್ತ ಅಜ್ಜಿ ಎಲ್ಲರೂ ಬಹಳ ಆಧ್ಯಾತ್ಮಿಕದಾಗ ಬಹಳ ಇದನ್ ಮಾಡ್ಯಾರ. ಅದ್ಕ ಸಣ್ಣಾಗಿದ್ದಾಗಿಂದನೇ ಒಂದ್ ಸ್ವಲ್ಪ ಹೆಚ್ಚಿಗೆ ಆಧ್ಯಾತ್ಮಿಕ ಕಡೆ ಬಲು ಐತಿಮ್ಮ. ಈಗೀಗ ಒಂದ್ ಸ್ವಲ್ಪ ಯಾಕೋ ದೂರ್ ಹೊಂಟಿನ ಅನ್ಸಿತ್ತ, ದೂರ್ ಹೊಂಟ ಏನು ಓದಾಕು ಮನ್ಸ್ ಬರ್ತಿದ್ದಿಲ್ಲ. ಫಸ್ಟ್ ಇಯರ್ ದಾಗೂ ಅಷ್ಟಿದ್ ಮಾಡ್ತಿದ್ದಿಲ್ಲ, ಮತ್ ಸೆಕೆಂಡ್ ಇಯರ್ಕ ಒಂದ್ ಸ್ವಲ್ಪ ಏನೋ ಬ್ಯಾರೆ ಕಡೆ ನಿಮ್ ಡೈರೆಕ್ಷನ್ ಚೇಂಜ್ ಆಗತ್ತೈತ ಅನ್ಸಿ, ಮತ್ ಈಗಿಂದ ಒಂದ್ ಸ್ವಲ್ಪ ಫೋಕಸ್ ಮಾಡತ್ತಿದ್ನಮ್ಮ. ಈಗ ನಿಮ್ ಮಾತಕ್ಕೆ ಏನಾಯ್ತಂದ್ರೆ, ನಾವು ಯಾವಾಗ ಪರಮಾತ್ಮನ ಧ್ಯಾನ ಮಾಡ್ತಾ ಇದ್ರೆ ಆ ಪರಮಾತ್ಮ ಸದಾ ನಮ್ ಜೊತೆ ಇದ್ದಾನೆ ಅನ್ನೋ ಭಾವನೆ ಇರೋದ್ರಿಂದ ನಿಮ್ಗೆ ದೂರ ಹೋಗಿದ್ದೀನಿ ಅನ್ನೋ ಚಿಂತೆ ಬರದೇ ಇಲ್ಲ ಅಲ್ವಾ. ನಾನು ಜಗತ್ತೆಲ್ಲ ಒಬ್ಳೆ ಸುತ್ತಾಕ್ ಬಂದ್ರು ಯಾವತ್ತೂ ನನಗೆ ಭಯ ಯಾಕಾಗದಿಲ್ಲ ಅಂದ್ರೆ ಅದು ಓಂ ನಮ ಶಿವಾಯ ಅನ್ನೋ ಮಂತ್ರದ ಪ್ರಭಾವ. ನೀವ್ ಅದನ್ನ ಪ್ರಾರಂಭ ಮಾಡಿ ನಿಮ್ಗೆ ಮನಸ್ಸು ನಾನು ಹಿಂಗ್ ಬಂದೆ ಅಲ್ಲ ಆಯ್ತು ಇದಂತ ಯಾವ್ದೂ ಬರ್ದನೆ ನಿಮ್ಮ ಪ್ರೊಫೆಷನ್ ಕಡೆಗೆ ಕಾನ್ಸಂಟ್ರೇಟ್ ಆಗತ್ತೆ. ಹಣದ ಕಡೆಗೆ ನೋಡ್ಬೇಡಿ. ಹೇಗೆ ರೋಗಿಗಳಿಗೆ ಅವ್ರ ದುಃಖ ಕಣ್ಣೀರ್ ಓಡಿಸೋದು ಹೇಗೆ ಸಾಧ್ಯ ಅದ್ರ ಕಡೆಗೆ ಗಮನ ಕೊಡಿ. ನೀವು ಅತ್ಯಂತ ಉತ್ತಮವಾದಂತ ವೈದ್ಯರಾಗ್ತೀರಿ ಅಂತ ನನಗೆ ನಂಬಿಕೆ ಇದೆ. ಒಳ್ಳೇದಾಗ್ಲಿ ನಿವೇದಿತ, ಶುಭವಾಗಿ. ಧನ್ಯವಾದಗಳು ನಿವೇದಿತ. ಈಗ ತೇಜಸ್ವಿನಿ ಗೊಂದಳಿ. ಶರಣ ಶರಣಾರ್ಥಿ ಅಮ್ಮ. ನಾನು ಬೆಂಗಳೂರಿನಾಗ ಫೈನಲ್ ಇಯರ್ ಓದಾಕತ್ತೀನಿ ಇವಾಗ. ನೆಕ್ಸ್ಟ್ ಮಂತ್ ಎಕ್ಸಾಮ್ಸ್ ಇದಾವೆ ಫೋರ್ತ್ ಇಂದ. ಇವಾಗ ನನ್ ಮೊದ್ಲಿಂದನು ಮನೇಲಿ ಆಧ್ಯಾತ್ಮಿಕತೆ, ಆಧ್ಯಾತ್ಮ ದೇವರ ಭಕ್ತಿ ಎಲ್ಲ ಜಾಸ್ತಿನೇ ಇದೆ. ಆದ್ರೆ ಇಲ್ಲಿ ಬೆಂಗಳೂರು ಬಂದಾಗಿನಿಂದ ನಾನು ಜಾಸ್ತಿ ದೂರ ಬಂದಿರೋದ್ರಿಂದ ನನ್ಗೆ ಇಲ್ಲಿ ಬಂದು ಇಲ್ಲಿ ನಾನು ಇಸ್ಕಾನ್ ಟೆಂಪಲ್ ಜಾಸ್ತಿ ಹೋಗ್ತಿರ್ತೀನಿ ಅವಾಗ ಅವಾಗ. ಇಲ್ಲಿ ಬಂದು ಆಧ್ಯಾತ್ಮಿಕ ಇನ್ನೂ ಜಾಸ್ತಿ ಆಗೈತಿ. ನಾನು ಅವಾಗ ಯಾವಾಗಲೂ ಇವಾಗ ಬೆಂಗಳೂರಿಗೆ ಬಂದಾಗ ಕೃಷ್ಣನ್ ಬಗ್ಗೆ ಜಾಸ್ತಿ, ಯಾವಾಗಲೂ ಕೃಷ್ಣನ್ ನೆನ್ಸ್ಕೊಳ್ಳೋದು ಜಾಸ್ತಿನ ಆಗಿದೆ. ಇಲ್ಲಿ ಬಂದ ಕೂಡ ನನ್ಗೆ ಎಷ್ಟೋ ಧೈರ್ಯನೂ ಬಂದಿದೆ. ನಾನು ಒಬ್ಳೆ ಏನ್ ಬೇಕಾರ ಮಾಡ್ಬೋದು, ಮನಸ್ಸು ಶಾಂತವಾಗಿನೂ ಇರುತ್ತೆ ಅವಾಗ ಅವಾಗ. ಇವಾಗ ನಿಮ್ ಮಾತಂದು ಕೇಳಿದೆಲ್ಲ ಎಷ್ಟು ಖರೆ, ನಾನ್ ಇರ್ಬೋದು ಹಿಂಗು ಅಂತ ಕತ್ತೈತಿ ಇವಾಗ. ಥ್ಯಾಂಕ್ ಯು ಅಮ್ಮರ. ನನ್ ಲಾಸ್ಟ್ ಟೈಮ್ ಮೀಟ್ ಆದಾಗ ನಿಮ್ ಹತ್ರ ಮಾತಾಡ್ಬೇಕು ಅಂತ ಬಹಳ ಆಸೆ ಇತ್ತು. ಅದ್ ಇವಾಗ ಕೃಷ್ಣನೇ ನೆರವೇರಿಸ್ಕೊಟ್ಟಂಗ ಆಗ್ಬಿಟ್ಟೈತೆ ನನಗೆ. ನೋಡು ಇಷ್ಟು ಸುಂದರಿ, ನನ್ ಮೀಟ್ ಮಾಡೋದು ನನ್ನ ಯೋಗದಲ್ಲಿ ಇರ್ಲಿಲ್ಲ, ಹಾಗಾಗಿ ಇವತ್ತು ನಿನಗಾಗಿ ಬಂದಿದ್ದೀನಿ. ಮಹೇಶ್ ಅಣ್ಣ ಕರೆಸಿದ್ದಾರೆ ನಮ್ಮ ಹುಡುಗಿಗೆ ಇದ್ ಮಾಡಿ ಅಂತಂದು. ಒಳ್ಳೇದಾಗ್ಲಿ, ಮಾರ್ಗ ಯಾವ್ದು ಅಂತ ಗೊತ್ತಾಗಿದೆ, ಈಗ ಅರ್ಥ ಆಗಿದೆ, ಆ ಮಾರ್ಗದಲ್ಲಿ ನಡೀರಿ. ನಾನು ಜಗತ್ತಲ್ಲಿ ಎಲ್ಲೇ ಹೋದ್ರು ಕೂಡ ನನಗೆ ಅವರು ಇವ್ರು ಅಂತಿಲ್ಲ, ಎಲ್ರೂ ನನ್ ಜೊತೆಗೆ ಒಂದಾಗ್ತಾರೆ. ಇದು ಕಾರಣ ಏನಂದ್ರೆ, ಪ್ರತಿಯೊಬ್ಬರಲ್ಲೂ ಪರಮಾತ್ಮನ ಕಂಡಾಗ ನಿಮ್ಗೆ ನಾವು ದೂರ ಹೋಗಿದೀವಿ, ನಾವು ಯಾರು ಇಲ್ಲ, ನಮ್ಗೆ ಯಾರು ಇಲ್ಲ ಅನ್ನೋ ಭಾವನೆ ಬರ್ಲೇಬಾರ್ದು. ಒಂದ್ಸಲ ನನ್ಗೆ ನಮ್ ದೊಡ್ಡಪ್ಪ ತೀರ್ಕೊಂಡ್ರು, ಸಿದ್ದಯ್ಯ ಪುರಾಣಿಕ ಅಪ್ಪಾಜಿ ತೀರ್ಕೊಂಡ್ರು, ನಮ್ಮ ಅಪ್ಪನ ಕೇಳಿದೆ ಏನಪ್ಪ ಎಲ್ಲರೂ ನನ್ಗೆ ಆದರ್ಶ ಇದ್ದವ್ರು ಎಲ್ರು ಹೋದ್ರು ಅಂತ. ಅದಕ್ಕೆ ನಮ್ಮಪ್ಪ ಕೇಳ್ದ, ಏ ಹುಚ್ಚಿ ನೀನ್ ಎಷ್ಟು ವಯಸ್ಸಿದ ಅಂತ. 50 ಅಂತಂದೆ. 50 ವರ್ಷಕ್ಕೆ ನೀನು ಇನ್ನೊಬ್ರಿಗೆ ಮಾರ್ಗದರ್ಶನ ಮಾಡುವಷ್ಟು, ಇನ್ನೊಬ್ರಿಗೆ ಸಹಾಯ ಮಾಡುವಷ್ಟು, ಇನ್ನೊಬ್ರಿಗೆ ದಾರಿ ತೋರಿಸುವಷ್ಟು ಶಕ್ತಿ ಭಗವಂತ ಕೊಟ್ಟಾಗ ಇನ್ನೂ ನನಗೆ ಮಾಡ್ಬೇಕಂತ ಅನ್ನೋದು ತಪ್ಪಲ್ವಾ? ಈಗ MBBS ಫೈನಲ್ ಬಂದಾಗ ನೀವು ಬೇರೆದವ್ರ ಜೂನಿಯರ್ಸ್ಗೆ ಮಾರ್ಗದರ್ಶನ ಮಾಡುವಂತ ಅಲ್ವಾ? ಹಾಗಾಗಿ ಮುಂದೆ ಪೋಸ್ಟ್ ಗ್ರಾಜುಯೇಷನ್ ಮಾಡಿ ಎಲ್ಲ ಚೆನ್ನಾಗಾಗ್ಲಿ, ಒಳ್ಳೇದಾಗ್ಲಿ, ಶುಭವಾಗ್ಲಿ. ಈಗ ನಮ್ಮ ಸೌಭಾಗ್ಯ, ಸೌಭಾಗ್ಯ ಬೈರಿ, ಸೌಭಾಗ್ಯ ಮಾಮ್. ನಮಸ್ತೆ ರೀ ಅಮ್ಮ. ಶರಣ ಶರಣಾರ್ಥಿ. ಶರಣಾರ್ಥಿ ಸೌಭಾಗ್ಯ.
ನಮ್ದೆಲ್ಲಾ ತಿನ್ನ ಕೇಳ್ತಿರ್ತೇನ್ರಿ ಅಮ್ಮ, ತುಂಬಾ ಖುಷಿ ಅನ್ಸುತ್ತೆ. ನಮ್ ಜೀವನಕ್ಕೆ ಒಂಥರ ಎನ್ಕರೇಜ್ಮೆಂಟ್ ರೀ ಅಮ್ಮ ನೀವು. ಧನ್ಯವಾದ. ನನ್ ಬಗ್ಗೆ ಇಂಟ್ರೊಡಕ್ಷನ್ ಹೇಳ್ಬೇಕು ಅಂತಂದ್ರೆ, ನಾನು ಬೇಸಿಕಲಿ ಬಿಜಾಪುರ, ನಮ್ದು ಪ್ರಾಪರ್ ಬಂದ್ಬಿಟ್ಟು ಕಲ್ಕೇರಿ ರೀ ಅಮ್ಮ. ನಾವು ಇಲ್ಲೇ ಬೆಂಗಳೂರಲ್ಲಿ ಇರೋದ್ರಿ, ನಾನು ನಮ್ಮ ಹಸ್ಬೆಂಡ್, ನಾವಿಬ್ರು ಒಂದು ಸ್ವಂತ ಕಂಪ್ನಿ ಓಪನ್ ಮಾಡಿದೇವ್ರಿ ಇಲ್ಲಿ ಬಂದ್ಮೇಲೆ. ಫಸ್ಟ್ ಗೆ ಅಂದ್ರೆ ನಾವು ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಹೋಗ್ತಾ ಇದ್ದೇವ್ರಿ ಅಲ್ಲಿ ಒಂದ್ ಎರಡ್ ಮೂರ್ ವರ್ಷ. ಇದು ನಂದು 2 ವರ್ಷ ಎಕ್ಸ್ಪೀರಿಯನ್ಸ್ ಆಗಿತ್ರಿ ಅಮ್ಮ, ಮತ್ತೆ ನಮ್ ಮನೆಯವ್ರದ್ದು ಒಂದ್ 10 ವರ್ಷ ಎಕ್ಸ್ಪೀರಿಯನ್ಸ್ ಆಗಿತ್ತು. ಆಮೇಲೆ ಇಬ್ರು ಸರಿ ಯಾಕೆ ಸುಮ್ನೆ ಬೇರೆ ಕಡೆ ಹೋಗೋದು ಅಂತಂದು ಇಬ್ರು ಸ್ವಂತ ಕಂಪ್ನಿ ಓಪನ್ ಮಾಡಿದೇವ್ರಿ. ಈಗ ಅದೇ ರನ್ ಆಗ್ತಾ ಇದಾರೆ ಅಮ್ಮ ಒಳ್ಳೆ, ಇದರಿಂದ ಒಂದ್ 800 ಆಗುತ್ತೆ. ನೀವು ಲಾಭದ ಕಡೆಗೆ ನಷ್ಟದ ಕಡೆಗೆ ಚಿಂತೆ ಮಾಡದೆ ಕೆಲಸ ಮಾಡೋದ್ರ ಕಡೆಗೆ ಎಫಿಷಿಯನ್ಸಿ ಕಡೆಗೆ ಕ್ವಾಲಿಟಿ ಕಡೆಗೆ ನೀವು ಕಾನ್ಸಂಟ್ರೇಟ್ ಮಾಡಿದ್ರೆ ಆ ಸಕ್ಸಸ್ ತಾನಾಗೆ ನಿಮ್ಗೆ ಬರುತ್ತವ. ಅದ್ರ ಜೊತೆ ಸತ್ಸಂಗ ತುಂಬಾ ಎನ್ಕರೇಜ್ಮೆಂಟ್ ಇದೆ ರೀ ಅಮ್ಮ ನಮ್ಗೆಲ್ಲದಕ್ಕೂ. ಒಳ್ಳೇದಾಗ್ಲಿ ತಾಯಿ. ಥ್ಯಾಂಕ್ಸ್ ರೀ ಅಮ್ಮ. ಆಯ್ತಲ್ಲ ಮಹೇಶ್ ಅಣ್ಣ ಎಲ್ಲರದು. ಆಯ್ತ್ರ, ಇವ್ರೊಬ್ರು ಇದಾರೆ ಸಾವಂತ್ ನಾಯ್ಕ್, ಸಾವಂತ್ ನಾಯ್ಕ್ ನಮಸ್ಕಾರ ಅಣ್ಣ. ನಮಸ್ಕಾರ ಸಾವಂತ್ ಅವ್ರೆ. ಅಕ್ಕ ನಾನು ಅವ್ರ ಮಗಳು. ಹೆಸರೇನು? ನನ್ನ ಹೆಸರು ಪಲ್ಲವಿ ಅಂತ. ಪಲ್ಲವಿ ತನ್ಮಯಿ. ಪಲ್ಲವಿ ಪಲ್ಲವಿ. ಓಕೆ ಪಲ್ಲವಿ ಪಲ್ಲವಿ. ಓಕೆ ಅಕ್ಕ, ನೀವ್ ಹೇಳಿದ್ರಲ್ರಿ ಲಿಂಗ ದೀಕ್ಷೆ, ಅದೆಲ್ಲ ಚೆನ್ನಾಗಿ ಹೇಳಿದ್ರಿ. ನಾವು ಲಿಂಗ ದೀಕ್ಷೆ ತಗೊಂಡು, ನಾನ್ ಲಿಂಗ ದೀಕ್ಷೆ ತಗೊಂಡ್ 5 ವರ್ಷ ಆಯ್ತ್ರಿ ಅಕ್ಕ. ಆದ್ರೆ ಮೊದ್ಲೆಲ್ಲ ಅಂದ್ರೆ ಮೊದ್ಲೆಲ್ಲ ಲಿಂಗ ಪೂಜೆ ಮಾಡ್ಕೋದು ಅದೆಲ್ಲ ಸರಿಯಾಗಿ ಮಾಡ್ತಿದ್ದೀರಿ. ಆಮೇಲೆ ಸ್ವಲ್ಪ ಅಭ್ಯಾಸ ಸ್ಟಡೀಸ್ ಅನ್ಕೊಂತ ಲಿಂಗ ಪೂಜೆ ಎಲ್ಲ ಮಾಡಕ್ ಆಗಿಲ್ರಿ. ಆದ್ರೂ ಸಹಿತ ಸ್ವಲ್ಪ ದೇವ್ರದ ನಾಮಸ್ಮರಣೆ ಮಾಡುದು, ಒಂದ್ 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 ದಿನಕ್ ಒಂದ್ ತಾಸರೆ ನಾಮಸ್ಮರಣೆ ಮಾಡುದು. ನೋಡು ಈಗ ನೀನ್ ಅದ್ನ ಲಿಂಗ ಪೂಜೆ ಬಿಟ್ಟಿದ್ದೆ ಅನ್ಕೊಂಡ ಮಹೇಶ್ ಅಣ್ಣ ನಿನ್ಗೆ ಡೈರೆಕ್ಟ್ಲಿ PhD ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನೀನು ಪೂಜೆ ಮಾಡೋದು ಬೇಕಾಗಿಲ್ಲ, ವಿಭೂತಿ ಬೇಕಾಗಿಲ್ಲ, ನೀರ್ ಬೇಕಾಗಿಲ್ಲ, ಸ್ನಾನ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಯಾವಾಗ ಬೇಕಾದ್ರೂ ನೀನು ಮನಸ್ಸಿನಲ್ಲಿ ನಾಮಸ್ಮರಣೆ ಓಂ ನಮ ಶಿವಾಯ ಅಂತ ಇದ್ರೆ ನಿನ್ನ ತಲೆಯಲ್ಲಿ ಯಾವುದೂ ಕೆಟ್ಟ ವಿಚಾರಗಳು ಬರೋದಿಲ್ಲ. ನೋಡ್ದಾ, ಈಗ ಡೈರೆಕ್ಟ್ಲಿ PhD ಹೋಗೋದ್ರಿಂದ ಮಾಡ್ತಾ ಇಲ್ಲ ಅಂತ ಬಿಡ್ಬೇಕಾಗಿಲ್ಲ. ಗೊತ್ತಾಯ್ತಲ್ಲ, ಈಗ ಯಾರಾದ್ರೂ ಎಲ್ಲರೂ ಮಾಡ್ಬೋದು. ಕಾಲೇಜಿಗೆ ನಡ್ಕೊಂಡು ಹೋಗುವಾಗ್ಲೂ ನೀನ್ ಮಾಡ್ಬೋದು ನಾಮಸ್ಮರಣೆ ಅಂತ. ಹಾ ಅಕ್ಕ, ಆತರ ಅಂದ್ರೆ ಯಾವಾಗ ಆತರ ಅಂತಿರ್ತೇನ್ರಿ. ಮತ್ತೆ ಅದ್ರ ಜೊತೆಗೆ ಅದು ತ್ರಂಬಕಂ ಮತ್ತೆ ಹನುಮಾನ್ ಚಾಲೀಸ ಎಲ್ಲ ದಿನಕ್ಕೆ ಒಂದ್ 5-7 ಟೈಮ್ಸ್ ಮಾಡ್ತಿರ್ತೇನ್ರಿ ಅಕ್ಕ. ಆದ್ರೆ ಓಂ ನಮ ಶಿವಾಯ ಅನ್ನೋದು ಇದು ಏನಂತಾರೆ ಅಂತಂದ್ರೆ ಮಂತ್ರಗಳ ಒಂದು ಉತ್ಕೃಷ್ಟವಾದಂತಹದ್ದು. ಇದನ್ನ ಹೇಳಿದ್ದೆ ಆದ್ರೆ ನಮ್ಗೆ ಯಾವ ತರದ್ದು ಅದನ್ನು ಮನಸ್ಸಿನ ಕ್ಲೇಶಗಳು ಬರೋದಿಲ್ಲ ಅಂತ. ಇನ್ ಮುಂದೆ ಅದೇ ತರ ಮಾಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಸರಿ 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 ಸರಿ. ಆಯ್ತ್ರಮ್ಮ, ಎಲ್ಲ ಆಯ್ತು. ಈಗ ಇದ್ರ ಭಜನೆ ಅಂತೇನ್ರಮ್ಮ ಹೇಚಿದಾನ. ರಾಜಾದ್ರಾ ಸದ್ಗುರುನಾಥ್ ಬಾಬು ಸಾಹೇಬ್ ಮಹಾರಾಜ್ ಕೀ ಜೈ. ರಾಜಾದ್ರಾ ಸದ್ಗುರುನಾಥ್ ಗಿರಿಮಲ್ಲೇಶ್ವರ ಮಹಾರಾಜ್ ಕೀ ಜೈ. ರಾಜಾದ್ರಾ ಸದ್ಗುರುನಾಥ್ ಮಾಧವಾನಂದ ಪ್ರಭು ಕೀ ಜೈ. ಹೇ ಚಿರಾನ ದೇಗ ದೇವ ತುಜ ವಿಸರ್ಣ ಭಾವೀ ನಲ್ಗೆ ಮುಕ್ತಿಧನ ಸಂಪದ ಸಂತ ಸಂಗ ದೇವಿ ಸದಾ. ತುಕಾಮಣಿ ಗರ್ಭವಾಚೆ ಸುಖೆ ಗಾಲಾವೇ ಅಮಾವಾಸೆ ಸುಖ ಸಹಿತ ದುಃಖರಹಿತ ನಿರ್ಮಲ ಏಕಂತ ಕಲಿಮಲದ ನಗನ ಸ್ವಾಮಿ ಸಮರ್ಥ ನ ಕಳೆ ಬ್ರಹ್ಮಾದಿಕ ಅಂತ ಅನಂತ. ಓತು ಅಮ್ಮ ಸುಲಭ ಜಯ ಕೃಪಾವಂತ ಜೈ ದೇವ ಜೈ ದೇವ ಜಯ ಕರುಣಾಕರ ಆರತಿ ಒವ್ವಾಳು ಸದ್ಗುರು ಮಾಹೇರ ಜೈ ದೇವ ಜೈ ದೇವ್ ಮಾಹೇವನ್ ಮಾಹೇ ವಿಶ್ರಾಂತಿ ಠಾವ ಶಬ್ದಿ ಅರ್ಥದಾವ ಬೋರ್ಯಾಡುವ ಸದ್ಗುರು ಪ್ರಸಾದ ಸುಲಭ ಉಪಾಯಿ ರಾಮೇ ರಾಮ ದಾಸಗಳ ಸದ್ಭಾವ ಜೈ ದೇವ ಜೈ ಜಯ ಕರುಣಾಕರ ಆರತಿ ಒವ್ವಾಳು ಸದ್ಗುರು ಮಾಹೇರ ಜೈ ದೇವ ಜೈ ದೇವ್ ಜಾಯ್ ಗುರು ಜಾಯ್ ಗುರು ಜಾಯ್ ಗುರು ಜಾಯ್ ಜಾಯ್ ಗುರು ಜಾಯ್ ಗುರು ಜಾಯ್ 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 ಗುರು ಜಾಯ್ ಗುರು ಜಾಯ್ ಗುರು ಜಾಯ್ ಜಾಯ್ ಗುರು ಜಾಯ್ ಜಾಯ್ ಜಾಯ್
ಜಯ ಗುರು, ಜಯ ಗುರು ಪುಂಡಲಿ ಕೊರದಾರ್ ವಿಠಲ್ ಪಾರ್ವತಿ ಪತಿ ಶಿವರ ಮಾದಿ ರಾಜಾಜ್ಞಾ ಸದ್ಗುರುನಾಥ್ ಗುರುಲಿಂಗ ಮಹಾರಾಜ್ ಕಿ ಜಯ. ಶ್ರೀ ಜ್ಞಾನದೇವ್ ತುಕಾರಾಮ್ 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 ತುಕಾರಾಮ್. ಶ್ರೀ ಸದ್ಗುರುನಾಥ್ ಬಾಬಾಸಾಹೇಬ್ ಮಹಾರಾಜ್ ಕಿ ಜಯ. ಶ್ರೀ ಸದ್ಗುರುನಾಥ್ ಐನಾಥ್ ಪ್ರಭು ಮಹಾರಾಜ್ ಕಿ ಜಯ. ಶ್ರೀ ಸದ್ಗುರುನಾಥ್ ಸಂಗಮೇಶ್ವರ ಮಹಾರಾಜ್ ಕಿ ಜಯ. ರಾಜಾದ್ರಾ ಸದ್ಗುರುನಾಥ್ ಗಿರಿಮಲ್ಲೇಶ್ವರ ಮಹಾರಾಜ್ ಕಿ ಜಯ. ರಾಜಾದ್ರಾ ಸದ್ಗುರುನಾಥ್ ಶಿವಪ್ರಭು ಮಹಾರಾಜ್ ಕಿ ಜಯ. ರಾಜಾದ್ರಾ ಸದ್ಗುರುನಾಥ್ ಮಾಧವಾನಂದ ಪ್ರಭು ಕಿ ಜಯ. ರಾಜಾದ್ರಾ ಸದ್ಗುರುನಾಥ್ ಗುರುಪುತ್ರೇಶ್ವರ ಮಹಾರಾಜ್ ಕಿ. ರಾಜಾದ್ರಾ ಸದ್ಗುರುನಾಥ್ ಜಗನ್ನಾಥ ಮಹಾರಾಜ್ ಕಿ ಜಯ. ರಾಜಾದ್ರಾ ಸದ್ಗುರುನಾಥ್ ಮುತ್ಯಾ ಮಹಾರಾಜ್ ಕಿ ಜಯ. ರಾಜಾದ್ರಾ ಸದ್ಗುರುನಾಥ್ ಲಕ್ಕವತಾಯಿ ಮಹಾರಾಜ್ ಕಿ ಜಯ. ರಾಜಾದ್ರಾ ಸದ್ಗುರುನಾಥ್ ಬಸವೇಶ್ವರ ಮಹಾರಾಜ್ ಕಿ ಜಯ. ರಾಜಾದ್ರಾ ಸದ್ಗುರುನಾಥ್ ಸಿದ್ದೇಶ್ವರ ಮಹಾರಾಜ್ ಕಿ ಜಯ. ರಾಜಾದ್ರಾ ಸದ್ಗುರುನಾಥ್ ಮಲ್ಲಿಕಾರ್ಜುನ ಮಹಾರಾಜ್ ಕಿ. ರಾಜಾದ್ರಾ ಸದ್ಗುರುನಾಥ್ ಮುರುಗೇಂದ್ರ ಮಹಾರಾಜ್ ಕಿ ಜಯ. ರಾಜಾದ್ರಾ ಸದ್ಗುರುನಾಥ್ ಮೂಳಶಂಕರ ಮಹಾರಾಜ್ ಕಿ ಜಯ. ರಾಜಾದ್ರಾ ಸದ್ಗುರುನಾಥ್ ಪ್ರಭುದೇವ್ ಮಹಾರಾಜ್ ಕಿ ಜಯ. ಪಾರ್ವತಿ ಪತಿ ಶಿವರಾರ ಮಹಾದೇವ್. ಎಲ್ಲರೂ 2 ನಿಮಿಷ ಧ್ಯಾನ ಮಾಡ್ರಿ, ಎಲ್ಲರೂ 2 ನಿಮಿಷ ಧ್ಯಾನ ಮಾಡ್ರಿ. ಜೈ ಜಗತ್, ಜೈ ಜಗತ್, ಎಲ್ಲರಿಗೂ ನಮಸ್ಕಾರಗಳು. ಈಗ ಅದೇ ಅಂದ್ರೆ ರಾಜಾದ್ರ ಸದ್ಗುರುನಾಥ್ ಡಾಕ್ಟರ್ ನಗಿಮಾರಿ ಬಾಳೆಕುಂದ್ರಮ್ಮ ಅಮ್ಮಕ್ಕಿ ಜೈ. ಜೈ ಬೇಡ, ಸಕಲ ಸಾಧು ಸಂತ ಮಹಾರಾಜ್ಕಿ ಜೈ. ಯಾವ್ದು ಜೈನು ಬೇಡ, ಎಲ್ಲ ಮಕ್ಕಳು ಸನ್ಮಾರ್ಗದಲ್ಲಿ ನಡೆದು ಒಳ್ಳೆಯವರಾದ್ರೆ ಸಾಕು ಅಷ್ಟೇ. ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭರಾತ್ರಿ. ಶುಭರಾತ್ರಿ ಅಮ್ಮ, ಧನ್ಯವಾದ. ನೆಗಿಮಾರಿ ತಂದೆಯವ್ರ ಹೆಂಗಾತ್ರಿ ಕಾರ್ಯಕ್ರಮ? ಅದ್ಭುತ ಆಯ್ತ್ರಿ ಸರ್, ಬಹಳ ಬಹಳ ಚೆನ್ನಾಗಿ ಆಯ್ತು. ಬಹಳ ನಿಖರವಾಗಿ ತಿಳಿಸಿ ಹೇಳಿದ್ರು. ಅವರೆಲ್ಲ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಅದ್ರದ ಯಶಸ್ವಿ ಫಲವನ್ನ ಅವ್ರಿಗೆ ಅವ್ರು ಹೇಳ್ತಾ ಇರ್ತಾರ, ಅವ್ರು ಕೇಳ್ತಾ ಇರ್ತಾರ. ಬಹಳ ಅದ್ಭುತ ಆಗ್ತದೆ, ಇದು ಬಹಳ ಅದ್ಭುತ ಆಗ್ತದೆ. ದೊಡ್ಡ ದೊಡ್ಡದ್ರಿ, ದೊಡ್ಡ ಗುರುವಿನ ಕೃಪಾ, ಸಿದ್ದೇಶ್ವರಪ್ಪರ ಕೃಪಾ, ಬೇರೆನೇ ರೇಣುಸಿದ್ಧ ಮಹಾರಾಜರ ಕೃಪಾ. ಎಷ್ಟು ಇದು ಆಯ್ತು ನೋಡಲ್ಲ, ಎಷ್ಟು ಇದು ಶಾಂತ ಸಮಾಧಾನ ಆನಂದ, ಬಹಳ ಶಾಂತ ರೀತಿಯಿಂದ ಬಹಳ ಚೆನ್ನಾಗಿ ಆಯ್ತು. ಇಷ್ಟೊತ್ತನಕ್ಕೆ ಬಹಳ ತುಂಬಾ ಸಂತೋಷ ಆತ್ರಪ್ಪರ, ಎಲ್ಲರಿಗೆ ನಾಮಸ್ಮರಣೆ ಇದ್ದ ಬಹಳ ಚೆನ್ನಾಗಿ ಹೇಳ್ಕೊಟ್ರ ಅಮ್ಮರು. ಕೇಳಾಕ ಎಷ್ಟು ಅದ್ಭುತ ಆತ್ರಿ, ಇಷ್ಟು ಸಂಜೆ ಮುಂದೆ ನಮಗಂತೂ ಬಹಳ ಅಂದ್ರೆ ಬಹಳ ಸಂತೋಷ ಆತ್ರಪ್ಪರ. ನಮಗ ಅದ ಕೇಳ್ಬೇಕು, ನೀವ್ ಅಂದಿದ್ರಲ್ಲ ತಗೋಬೇಕ ದೀಕ್ಷೆ ಅಂತಂದ್ರೆ ಪ್ರಾಕ್ಟಿಕಲ್ ಮಾಡಿ.